ನಮಸ್ಕಾರ ವೀಕ್ಷಕರೇ, ಶುಭ ಸಂಜೆ. ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಸೆಂಟರ್ ಅರ್ಪಿಸುವ ಆರೋಗ್ಯ ವಿಭಾಗ ನೀರು ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷ. ಇನ್ನು ಮನುಷ್ಯ ಅಂದಮೇಲೆ ಒಂದಲ್ಲ ರೀತಿಯಾದಂತಹ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಪ್ರಮುಖವಾಗಿ ಕಾಣಿಸ್ತಾ ಇರುವಂತಹ ಸಮಸ್ಯೆ ಅಂತಂದ್ರೆ ಬ್ಯಾಕ್ ಪೇನ್ ಆಗಿರಬಹುದು, ನೀ ಪ್ರಾಬ್ಲಮ್ಸ್, ಮಂಡಿ ಪ್ರಾಬ್ಲಮ್ಸು, ಆರ್ಥ್ರೈಟಿಸ್ ಸಮಸ್ಯೆ ಆಗಿರ್ಬೋದು, ಡಯಾಬಿಟೀಸು, ಬಿ ಪಿ ಆಗಿರಬಹುದು, ಒಬೆಸಿಟಿ ಪ್ರಾಬ್ಲಮ್ಸು, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಇರಬಹುದು, ಅಥವಾ ಸ್ಟ್ರೆಸ್ ಇರಬಹುದು, ಥೈರಾಯ್ಡ್ ಇರಬಹುದು, ಈ ರೀತಿ ಅನೇಕ ಸಮಸ್ಯೆಗಳು ನಿಮಗಿದೆ. ಇನ್ನು ನಿಮಗಿರುವಂತಹ ಸಮಸ್ಯೆಗೆ ಯಾವ ಒಂದು ವೈದ್ಯಕೀಯ ಪದ್ಧತಿನ ಬೇಕಾಗತ್ತೆ, ಸಾಕಷ್ಟು ಒಂದು ಸಮಸ್ಯೆಗಳಿಗೆ ಏನು ಅಂತಂದ್ರೆ ಮನೆ ಮದ್ದು ಮುಖಾಂತರನೇ ಸಾಕಷ್ಟು ಪರಿಹಾರಗಳು ಸಿಗುತ್ತೆ ಅಂತಾನೆ ಹೇಳಬಹುದು. ಅಥವಾ ಆಯುರ್ವೇದಿಕ್ ಮೆಡಿಸಿನ್ಸ್ಗೆ ಹೋಗ್ಬೇಕಾಗತ್ತಾ, ಆಕ್ಯುಪೆಂಚರ್ಗೆ ಹೋಗ್ಬೇಕಾಗತ್ತಾ, ಎಲ್ಲೋ ಒಂದ್ ಕಡೆ ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಇರುವಂತಹ ಸಮಸ್ಯೆಗೆ ಪರಿಹಾರ ಸಿಗುತ್ತಾ, ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ ಡಾಕ್ಟರ್ ಪಿ ಎಸ್ ಬಾಲಕೃಷ್ಣ ಅವರು, ನಾಡಿ ತಜ್ಞರು ಕೂಡ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡೋಣ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್. ಸೊ ಪ್ರತಿ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ಬೇರೆ ಬೇರೆ ರೀತಿಯಾದಂತಹ ಕೇಸಸ್ನ ನಾವು ನೋಡ್ತಾ ಇರ್ತೀವಿ ಅಂತಾನೆ ಹೇಳ್ಬೋದು. ಕಾಲ್ ಮಾಡಿದಾಗ ಬೇರೆ ಬೇರೆ ರೀತಿಯಾದಂತಹ ತೊಂದರೆಗಳು ಹೇಳ್ತಾ ಇರ್ತಾರೆ. ಪ್ರತಿಯೊಂದು ಸಮಸ್ಯೆಗೆ ನೀವು ಸಾಕಷ್ಟು ರೆಮಿಡೀಸ್ನ ಕೊಡ್ತಾ ಇರ್ತೀರಾ ಅಂತ ಹೇಳ್ಬೋದು. ಮನೆ ಮದ್ದಿನಲ್ಲಿ ಏನು ಮಾಡ್ಕೊಳ್ಬೇಕಾಗತ್ತೆ, ಅಥವಾ ಅವರು ಯೋಗ ವಾಕಿಂಗ್ ಅಲ್ಲಿ ಮಾಡಬಹುದಾ, ಡಯೆಟ್ಟಲ್ಲಿ ಮಾಡಬಹುದಾ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇರ್ತೀರಾ. ಇನ್ನು ಸಾಕಷ್ಟು ಸರ್ಜರಿಗೆ ಹೋಗುವಂಥ ಕೇಸಸ್ಸು, ಸೆಕೆಂಡ್ ಒಪಿನಿಯನ್ ತೊಗೊಳೋದಕ್ಕೂ ಕೂಡ ಹೇಳ್ತೀರಾ ಅಂತಲೇ ಹೇಳ್ಬಹುದು. ಅಥವಾ ಆಪರೇಷನ್ ನಂತರ ಬರುವಂಥ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ತಿಳಿಸ್ತಾನೆ ಹೋಗ್ತೀರಾ ಅಂತ ಹೇಳ್ಬೋದು. ಸೊ ಆದರೂ ಕಾರ್ಯಕ್ರಮ ನೋಡ್ತಾ ಇರುವಂತಹ ಹೊಸ ವೀಕ್ಷಕರಿಗೆ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಅಂತಂದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ. ನಮಸ್ಕಾರ. ಸೊ ಈ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಅಂದ್ರೆ ಫಸ್ಟ್ ಹೆಲ್ತ್ ಫಾರ್ ಆಲ್ ಅನ್ನೋದು ಎಲ್ಲರಿಗೂ ಆರೋಗ್ಯ ಅಂತ ಅನ್ನೋದು, ಎಲ್ರಿಗೂ ಆರೋಗ್ಯ ಇರಬೇಕು, ಒಳ್ಳೆ ಆರೋಗ್ಯ ಇರಬೇಕು. ಅದಕ್ಕೆ ಏನು ಅಂತಂದ್ರೆ ಅದರಲ್ಲಿ ತುಂಬಾ ಮುಖ್ಯವಾದ್ದೇನು ಅಂದ್ರೆ ಜನರ ಪಾರ್ಟಿಸಿಪೇಷನ್ ಇರಬೇಕು. ಇವಾಗ ನೀವು ಹೇಳ್ಬೋದು, ನಾನು ಹೇಳ್ಬೋದು, ಇನ್ನೊಬ್ಬ ಡಾಕ್ಟರ್ ಹೇಳ್ಬೋದು, ಅಥವಾ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಹೇಳ್ಬೋದು, ಆದರೆ ಜನರು ಅವರೇ ಪಾರ್ಟಿಸಿಪೇಟ್ ಮಾಡಿದ್ರೆ, ಅವ್ರ ಹಾಗೆ ಪಾರ್ಟಿಸಿಪೇಟ್ ಮಾಡಿದ್ರೆ ಆವಾಗ ತುಂಬಾ ಒಳ್ಳೆ ಸಲ್ಯೂಷನ್. ಈಗ ನಮ್ಮ ಆರೋಗ್ಯಕ್ಕೆ ನಾವು ಕಾಳಜಿ ವಹಿಸಬೇಕು ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದೀರಾ, ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಬೇಕು, ಸೊ ಅದ್ರದ್ದು ಕಾಳಜಿ ವಹಿಸಬೇಕಾಗತ್ತೆ ನಾವು ಅನ್ನೋದ್ರ ಬಗ್ಗೆ ಹೇಳ್ತಾ ಇದೀರಾ. ಅದರಲ್ಲಿ ಏನು ಅಂತಂದ್ರೆ ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಜೀವನ ಶೈಲಿ. ಜೀವನ ಶೈಲಿ ಬಂದು ಅದು ಎಲ್ಲರಲ್ಲೂ ಚೆನ್ನಾಗಿದ್ರೆ ಸುಮಾರು ಪ್ರಾಬ್ಲಮ್ಸ್ ಬರೋದೇ ಇಲ್ಲ. ಇವಾಗ ನಾವು ನಾರ್ಮಲ್ ಆಗಿ ಮಾತಾಡೋ ಅಂತ ಟಾಪ್ 10 ಪ್ರಾಬ್ಲಮ್ಸ್ ಇದೆ ನೋಡಿ, ಸ್ಟಾರ್ಟಿಂಗ್ ಫ್ರಮ್ ಸ್ಟ್ರೆಸ್ ಅಥವಾ ಸ್ಲೀಪ್ಲೆಸ್ನೆಸ್, ಇಲ್ಲ ಒಬೆಸಿಟಿ, ಬ್ಯಾಕ್ ಪೇನು, ನೀ ಪೇನು, ಆಮೇಲೆ ಥೈರಾಯ್ಡು, ಬಿ ಪಿ, ಡಯಾಬಿಟೀಸ್, ಡಿಪ್ರೆಷನ್, ಹಾರ್ಟ್ ಅಟ್ಯಾಕ್, ಇವನ್ ಇನ್ಕ್ಲೂಡಿಂಗ್ ಸಮ್ಟೈಮ್ಸ್ ದಿಸ್ ಕ್ಯಾನ್ಸರ್, ಇದೆಲ್ಲನು ಡಿಸಾರ್ಡರ್ಸ್. ಅಂದರೆ ಯಾವುದೇ ಕ್ರಿಮಿಗಳಿಂದ ಅಥವಾ ಸೂಕ್ಷ್ಮಜೀವಿಗಳು ಅಂತ ಅಲ್ಲ, ಅದರಿಂದ ಬರೋವಂಥ ಪ್ರಾಬ್ಲಮ್ ಅಲ್ಲ, ಇದೆಲ್ಲನೂ ನಾವೇ ಮಾಡ್ಕೊಂಡಿರೋಂಥ ಪ್ರಾಬ್ಲಮ್ಸ್ ಸುಮಾರು ಕಡೆ. ಸೊ ಇವಾಗ ಸ್ಟ್ರೆಸ್ ಅಂತೀವಿ, ಎಲ್ರಿಗೂ ಇರುತ್ತೆ ಸ್ಟ್ರೆಸ್. ಇದು ಅವರ ಜೀವನ ಶೈಲಿ, ಅಥವಾ ಅವರಿಗೆ ಮೆಡಿಟೇಷನ್ ಮಾಡೋಕ್ಕೆ ಬರದೇ ಇರ್ಬೋದು, ಅಥವಾ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಬರದೇ ಇರೋದ್ರಿಂದ ಬರೋಂಥದ್ದು. ಆಮೇಲೆ ಸ್ಲೀಪ್ಲೆಸ್ನೆಸ್, ನಿದ್ದೆ ಬರದೇ ಇರೋಂಥದ್ದು. ಅವರ ಜೀವನ ಶೈಲಿನಲ್ಲಿ ಏನು ಅಂತಂದರೆ ಸುಮಾರು ಜನ ನೋಡಿದ್ದೀನಿ, ಅವರಲ್ಲೇ ಸೊಲ್ಯೂಷನ್ ಇರುತ್ತೆ. ಏನು ಅಂತಂದರೆ ಫಸ್ಟ್ ಪಾಯಿಂಟ್ ಬಂದು ಕಾಫಿ ಅಥವಾ ಟೀನ ಸಾಯಂಕಾಲದ ಹೊತ್ತು ಅಥವಾ ಮಲ್ಕೊಳ್ಳೋಕೆ ಮುಂಚೆ ಕುಡಿಯೋಂಥವ್ರು ಇರ್ತಾರೆ ಕೆಲವರು, ಅವರಿಗೆ ಅದೊಂದು ಚೇಂಜ್ ಮಾಡಿಕೊಂಡ್ರೆ ಸಾಕು. ಅದೇ ಸುಮಾರು ಜನ ಏನು ಹೇಳ್ತಾರೆ ಆ ಥರ ಸೊಲ್ಯೂಷನ್ ಇದೆ ಅಂತಂದರೆ, ಸರ್ ಕಾಫಿ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ, ಅದನ್ನು ಬಿಡೋಕ್ಕಾಗಲ್ಲ, ಅಡಿಕ್ಟ್ ಆಗಿಬಿಟ್ಟಿದೀವಿ ಅಂತ ಹೇಳ್ತಾರೆ. ಸೊ ನಾವು ಚಾಯ್ಸ್ ಇಸ್ ಬಿಟ್ವೀನ್, ಅವ್ರಿಗೆ ಚಾಯ್ಸ್ ಅಷ್ಟೇ. ಏನು ಅಂತಂದ್ರೆ ಕಾಫಿ ಕುಡಿದು ನಿದ್ದೆ ಕೆಡದ ಅಥವಾ ಎಲ್ಲೋ ಒಂದ್ ಕಡೆ ಅದನ್ನ ಬಿಟ್ಟು ಒಂದು ವಾರ ನೋಡಿದ್ರೆ ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಅದು ಒಳ್ಳೆ ಆರೋಗ್ಯ ಕೊಡೋಂಥದ್ದಲ್ಲ. ಕಾಫಿ ಕುಡಿದು ನಿದ್ದೆ ಕೆಟ್ರೆ ಎಸ್ ಡಾಕ್ಟರ್, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. ಕಾಲರ್ ಒಬ್ರು ವೇಟ್ ಮಾಡ್ತಾ ಇದಾರೆ. ಹಲೋ, ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಯಾವರಿಂದ ಕಾಲ್ ಮಾಡ್ತಿದ್ರಾ ಸರ್? ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ನೇರವಾಗಿ. ನಮಸ್ಕಾರ ಹೇಳಿ ಸರ್. ಏನಾಗಿದೆ ಅಂದ್ರೆ ಗ್ಯಾಸ್ಟಿಕ್ ಸ್ವಲ್ಪ ಜಾಸ್ತಿ ಆಗಿದೆ. ಯಾವಾಗಿಂದ ಇದೆ ಸರ್? ಒಂದ್ ಮಂತ್ ಇಂದ. ಓಕೆ, ಹೌದು ಸರ್. ಏನ್ ಮಾಡ್ತಾ ಇದ್ದೀರಾ ನೀವು ಅದಕ್ಕೆ? ಡಾಕ್ಟರ್ ಇಂಜಿನಿಯರ್. ಹಾ, ಬರೀ ಈ ಬೆಂಗಳೂರು ಫುಡ್ ಎಫೆಕ್ಟ್ ಆಗ್ಬಿಟ್ಟಿದೆ. ಹಾ, ಅಲ್ಲ ಅದಕ್ಕೆ ಏನ್ ಏನಾದ್ರೂ ಡಾಕ್ಟರ್ಸ್ ಯಾರನ್ನಾದ್ರೂ ಕನ್ಸಲ್ಟ್ ಮಾಡಿದೀರಾ, ಏನಾದ್ರು ಚಿಕಿತ್ಸೆ? ಡಾಕ್ಟರ್ ಕನ್ಸಲ್ಟ್ ಮಾಡಿದ್ದೆ. ಹಾ, ಓಕೆ. ಅವ್ರು ಸ್ವಲ್ಪ ಯೋಗ ಎಲ್ಲ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹೌದಾ? ಫುಡ್ ಹ್ಯಾಬಿಟ್ಸ್ ಅಲ್ಲಿ ಏನು ಒಂಥರ ಶೇಕ್ ಎಲ್ಲ ಬರೋದು ಇತ್ತು ಅಂತ ಹೇಳಿದ್ರು ಸರ್. ಶೇಕ್ ಎಲ್ಲಿ ಶೇಕ್ ಆಗುತ್ತೆ? ಕೈಯಲ್ಲ ಒಂಥರ ಸ್ವಲ್ಪ ಜಿಮ್ ಅನ್ನಂಗೆ ಆಗುತ್ತೆ. ಹೌದಾ? ಅಂದ್ರೆ ನಿಮ್ದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಒಂದೇ ಅಲ್ಲ ಅನ್ಸುತ್ತೆ.
ಸೊ ನೋಡಿ, ನೀವಾಗ ಹೇಳ್ತಾ ಇರೋ ನಮ್ನೆಸ್ ಪ್ರಾಬ್ಲಮ್ ಅದು, ಸ್ಪರ್ಶ ಕಡಿಮೆ ಆಗ್ತಾ ಇದೆ. ಡಯಾಬಿಟಿಸ್ ಏನಾದ್ರೂ ಇದೆಯಾ? ಇಲ್ಲ ಸರ್, ಏನಿಲ್ಲ. ಇಲ್ಲ, ನಿಮ್ದು ಅಷ್ಟೇ ಪ್ರಾಬ್ಲಮ್ ಆದರೆ ಆ್ಯಕ್ಚುಲಿ ಅವ್ರು ಹೇಳಿರೋಂಥ ಸೊಲ್ಯೂಷನ್ ಕರೆಕ್ಟಾಗೇ ಇದೆ. ಯೋಗ ಮಾಡಬಹುದು, ಅದರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ರೆಗ್ಯುಲರ್ ಆಗಿ ವಾಕಿಂಗ್ ಮಾಡಬೇಕಾಗುತ್ತೆ. ಇನ್ನೊಂದೇನು ಅಂತಂದರೆ, ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಾದರೆ ಸುಮ್ಮನೆ ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ ಕುಡಿದ್ರೇ ಸುಮಾರು ಕಡಿಮೆ ಆಗುತ್ತೆ. ಅದ್ರ ಜೊತೆ ಏನು ಮಾಡಬೇಕು ಅಂದರೆ, ಮಸಾಲಾ ಐಟಮ್ಮು, ಆಯಿಲ್ ಐಟಮ್ಮು, ಸ್ವೀಟ್ಸ್ ಇದನ್ನು ಕಡಿಮೆ ಮಾಡಬೇಕಾಗುತ್ತೆ. ಮಾಡಿದ್ರೇ ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಸೊ ನೇರವಾಗಿ ಒಂದ್ಸಲ ಡಾಕ್ಟರ್ನ ಭೇಟಿ ಮಾಡಬಹುದು. ಫಾರ್ ಅಪಾಯಿಂಟ್ಮೆಂಟ್ಸ್ ಅಂತ ಫೋನ್ ನಂಬರ್ ಬರ್ತಾ ಇದೆ, ದಯವಿಟ್ಟು ನೇರವಾಗಿ ಬರೋದಕ್ಕಿಂತ ಮುಂಚೆ ಅಪಾಯಿಂಟ್ಮೆಂಟ್ ನ ತಗೊಳ್ಬೇಕಾಗತ್ತೆ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಹಲೋ ಹೇಳಿ, ಮಾ ತಮ್ಮ ಹೆಸರು? ಕಾವ್ಯ ಅಂತ ಹೇಳಿ. ಯಾವರಿಂದ ಫೋನ್ ಮಾಡ್ತಿದ್ದೀರಾ? ಬೆಂಗಳೂರಿಂದ. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಕಾವ್ಯ ಅವರೇ. ಹಲೋ ಸರ್. ನಮಸ್ಕಾರ, ಹೇಳಿ ಮಾ. ಸರ್, ನನಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿ 1 ಇಯರ್ ಆಗಿದೆ. ಓಕೆ. ಟ್ರೀಟ್ಮೆಂಟ್ ಇವಾಗ ಮುಗಿದಿದೆ. ಅಂದ್ರೆ ಒಂದು ಸಣ್ಣ ಟ್ಯೂಮರ್ ಅಷ್ಟೇ ರೈಟ್ ಬ್ರೆಸ್ಟ್ ಅಲ್ಲಿ ಇದಿತ್ತು. ಸ್ವಲ್ಪ ವಾಯ್ಸ್ ಜಾಸ್ತಿ ಮಾಡ್ತೀರಾ? ಹಾ ಸರ್. ಹಾ ಹೇಳಿ. ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಹಾ 1 ಇಯರ್ ಆಗಿದೆ. ಟ್ರೀಟ್ಮೆಂಟ್ ಈಗ ಸದ್ಯಕ್ಕೆ ಮುಗಿದಿದೆ. ಓಕೆ. ಹಾ, ಒಂದು ಸಣ್ಣ. ಹಲೋ, ಕಟ್ ಆಯ್ತಾ? ಕೇಳಿಸ್ತಾ ಇದೆ ಕಾವ್ಯ ಅವರೇ. ಸರ್ಜರಿ ಆಗಿ ರೇಡಿಯೇಷನ್ ಮತ್ತೆ ಕಿಮೋ ಎಲ್ಲ ಪೂರ್ತಿಯಾಗಿ ಮುಗಿದಿದೆ. ಓಕೆ. ಹಾ ಸರ್, ಜೀನ್ ಟೆಸ್ಟ್ ಅಂತ ಹೇಳಿ ಮಾಡ್ತಿದ್ವಿ. ಹಾ, ಬ್ರಾಕಾ 1 ಬಂದು ಪಾಸಿಟಿವ್ ಬಂದಿದೆ, ಬ್ರಾಕಾ 2 ನೆಗೆಟಿವ್ ಬಂದಿದೆ. ಓಕೆ. ಹಾ ಸರ್, ಈಗ ಬ್ರೆಸ್ಟ್ ತೆಗೆಸಿದ್ರೆ ಒಳ್ಳೇದಾ ಅಥವಾ ಬೇರೆ ಏನಾದ್ರು ಮಾಡ್ಬೋದು? ಟ್ರಿಪಲ್ ನೆಗೆಟಿವ್ ಇತ್ತು ಸರ್ ಆಕ್ಚುಲಿ ನನಗೆ. ಹೌದಾ? ಓಕೆ. ಇವಾಗ ನಿಮ್ ಇಲ್ಲ, ಇವಾಗ ಏನು ಡ್ಯೂರೇಷನ್ ಆಫ್ ಟ್ರೀಟ್ಮೆಂಟ್ ಎಲ್ಲ ಮುಗಿದಿದೆ ಅಲ್ವಾ? ಮುಗಿದಿದೆ ಅಲ್ವಾ? ನೀವೊಂದು ಕೆಲಸ ಮಾಡಿ, ನಿಮ್ಮ ರಿಪೋರ್ಟ್ಸ್ನ ನನಗೆ ವಾಟ್ಸಪ್ ಮೂಲಕ ಇದೇ ನಂಬರ್ಗೆ ಕಳಿಸ್ಕೊಡಿ. ನಮ್ಮ ಇದರಲ್ಲಿ ಅಪಾಯಿಂಟ್ಮೆಂಟ್ಸ್ಗೆ ಏನ್ಬಿಟ್ಟು ಒಂದು ನಂಬರ್ ಬರ್ತಾ ಇದೆ ನೋಡಿ, ಆ ನಂಬರ್ಗೆ ಕಳಿಸ್ಕೊಡಿ, ನಾನು ನಿಮಗೆ ಅದಕ್ಕೆ ರಿಪ್ಲೈ ಮಾಡ್ತೀನಿ ನಾನು. ಓಕೆ, ಧನ್ಯವಾದಗಳು. ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಅಮ್ಮ. ಯಾವ ನಂಬರ್ಗೆ ನಿಮ್ಮ ರಿಪೋರ್ಟ್ಸ್ ಕಳಿಸ್ಬೇಕು ಅಂತ 9494955998777 ಟಿವಿ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಈ ನಂಬರ್ಗೆ ಕಳಿಸ್ಕೊಡಿ, ಡಾಕ್ಟರ್ ನೇರವಾಗಿ ನಿಮ್ಮ ಜೊತೆ ಮಾತನಾಡ್ತಾರೆ. ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ. ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಸ್ವಲ್ಪ ಜೋರಾಗಿ ಮಾತಾಡಿ. ಯಾವರಿಂದ ಕಾಲ್ ಮಾಡ್ತಿದ್ದೀರಾ? ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಸರ್. ನಮಸ್ಕಾರ, ಹೇಳಿ. ಹಲೋ, ಹೇಳಿ. ಸರ್, ನಿಮ್ಮ ಪ್ರಶ್ನೆ ಕೇಳಿಸ್ತಾ ಇಲ್ಲ, ಜೋರಾಗಿ ಮಾತಾಡಿ ದಯವಿಟ್ಟು. ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ. ಎಷ್ಟು ಹೈಟ್ ಎಷ್ಟು ಇದೆ ನಿಮ್ದು? ವೆಯ್ಟ್ ಸ್ವಲ್ಪ ಜಾಸ್ತಿನೇ ಅಲ್ವಾ? ಹಲೋ, ಏನ್ ಮಾಡಿಸ್ತೀರಾ? ಡಯಟ್ ಮಾಡ್ತಾ ಇದ್ದೀರಾ? ಏನ್ ಡಯಟ್ ಮಾಡ್ತಾ ಇದ್ದೀರಾ ಹೇಳಿ. ಓಕೆ. ಇಲ್ಲ, ಇದರಲ್ಲಿ ಏನು ಅಂದರೆ, ವೆಯ್ಟ್ಗೆ ಎರಡು ತುಂಬ ಇಂಪಾರ್ಟೆಂಟು. ಒಂದು, ಕ್ಯಾಲರೀಸ್ ಕಡಿಮೆ ಮಾಡಬೇಕು. ಕ್ಯಾಲರೀಸ್ ಅಂತಂದರೆ ನೀವು ಹೇಳ್ತಾ ಇರೋ ಡಯಟು, ಅದು ನಿಮ್ಮ ಇದಕ್ಕೆ BMR ಅಂತ ಒಂದಿರುತ್ತೆ, ಒಂದು ಕ್ಯಾಲರಿ ರಿಕ್ವೈರ್ಮೆಂಟು, ಬೇಸಲ್ ಮೆಟಬಾಲಿಕ್ ರೇಟ್ ಅಂದ್ಬಿಟ್ಟು. ಸೊ ನೀವೇನು ಮಾಡಬೇಕು ಅಂತಂದರೆ, ಇವಾಗ ಮಾರ್ನಿಂಗ್ ತೊಗೊಳ್ತಾ ಇರೋ ನಾರ್ಮಲ್ ಬ್ರೇಕ್ಫಾಸ್ಟು, ಸ್ವಲ್ಪ ಲಂಚಲ್ಲಿ ಸ್ವಲ್ಪ ಕಡಿಮೆ ತೊಗೊಳ್ಬೇಕು, ಏನು ತೊಗೋತಾ ಇದ್ದೀರೋ ಅದಕ್ಕಿಂತ. ಮೂರನೇದು, ನೈಟ್ ಟೈಮ್ಸು ಆದಷ್ಟು ಬರೀ ವೆಜಿಟೇಬಲ್ಸೇ ತಿಂದರೆ, ಬರೀ ವೆಜಿಟೇಬಲ್ಸೇ, ರೈಸು, ಚಪಾತಿ, ರಾಗಿ ಮುದ್ದೆ ಆ ಥರ ಯಾವುದೂ ತೊಗೊಳ್ಳಿ, ಬರೀ ವೆಜಿಟೇಬಲ್ಸೇ ತೊಗೊಂಡು ಮಾಡಿದ್ರೇ ನಿಮಗೆ ವೆಯ್ಟ್ ಲಾಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಬೆಳಿಗ್ಗೆ ಹೊತ್ತು ಒಂದು 1.5 hours to 45 minutes ವಾಕ್ ಮಾಡಬೇಕು. ಇಷ್ಟು ಮಾಡಿದ್ರೆ ನಿಮ್ಮ ವೆಯ್ಟ್ ಲಾಸ್ ಸ್ಟಾರ್ಟ್. ಓಕೆ. ಸೊ ಖಂಡಿತವಾಗ್ಲೂ ಏನು ಮಾಡಬೇಕು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ತಿಳಿಸಿದ್ರೆ ಖಂಡಿತ ಅದನ್ನು ಫಾಲೋ ಮಾಡಿ ವೆಯ್ಟ್ ಲಾಸ್ ಆಗುತ್ತೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ. ಹಲೋ ಮೇಡಮ್, ನಮಸ್ತೆ. ನಮಸ್ಕಾರ, ಹೇಳಿಮ್ಮ, ಯಾರು ಮಾತಾಡ್ತಿರೋದು? ನಾನು ಉಮಾ ಅಂತ, ಮೈಸೂರಿಂದ. ಡಾಕ್ಟರ್ ಇದಾರೆ, ಸಮಸ್ಯೆ ಏನು ಅಂತ ತಿಳಿಸಿ ಉಮಾ ಅವರೇ. ಹಲೋ, ನಮಸ್ಕಾರ ಡಾಕ್ಟ್ರೆ. ನಮಸ್ಕಾರ ಮೇಡಮ್. ನನಗೆ 200 ಒಳಗಡೆ ಇದೆ ಶುಗರು. ಶುಗರ್? ಓಕೆ ಓಕೆ. ನನಗೆ ನನ್ನ ಕೆಲಸ ಅಡುಗೆ ಕೆಲಸ ಮಾಡ್ತೀನಿ. ನನಗೆ ನಿದ್ರೆನೇ ಬರಲ್ಲ. ಹೌದಾ? ಓಕೆ. ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀನಿ, ನಿದ್ರೆ ಬರಲ್ಲ.
ಓಕೆ, ಇವಾಗ ಶುಗರ್ ಇನ್ನೂರ ಒಳಗಡೆ ಅಂದ್ರೆ ಫಾಸ್ಟಿಂಗ್ ಶುಗರ್ ಅಥವಾ ಊಟ ಆದ್ಮೇಲೆ? ಫಾಸ್ಟಿಂಗ್ 95 ಐತೆ. ಓಕೆ, ಆಮೇಲೆ 120 ಐತೆ. ಓಕೆ, ಇವಾಗ ಏನ್ ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ ಅನ್ನೋದು ಮೇಜರ್ ಪ್ರಾಬ್ಲಮ್? ನಿದ್ರೆ ಬರಲ್ಲ, ಕಾಲ್ಗಳು ಸ್ವಲ್ಪ ನೋವು ಕೆಳಗಡೆ. ಓಕೆ, ಹಾ ಹಾ, ಮತ್ತೆ ನಿದ್ರೆ ಒಂದ್ ಬರದೇ ಇಲ್ಲ, ಎಷ್ಟು ಪ್ರಯತ್ನ ಪಟ್ಟರು ಬರಲ್ಲ. ವಯಸ್ಸೆಷ್ಟು ನಿಮ್ಗೆ? 45. ಓಕೆ, ತುಂಬಾ ಅರ್ಲಿನೇ. ಇವಾಗ ಆ್ಯಕ್ಚುಲಿ ಏನು ಅಂತಂದರೆ, ನಿಮಗೆ ನ್ಯೂರೋಪತಿ ಪ್ರಾಬ್ಲಮ್ ಅಂತಿರುತ್ತೆ ಡಯಾಬಿಟೀಸಲ್ಲಿ. ಆ ಪ್ರಾಬ್ಲಮ್ ಬಂದಾಗ ಸ್ವಲ್ಪ ನಿದ್ದೆ ಕಡಿಮೆ ಆಗುತ್ತೆ, ನೋವಿಂದ ನೋವು ಜಾಸ್ತಿಯಾಗಿ ನಿದ್ದೆ ಬರದೇ ಇರ್ಬೋದು. ಸೊ ನೀವು ಫಸ್ಟು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗುತ್ತೆ, ಆಮೇಲೆ ಶುಗರ್ನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನೀವು ಮಾಡ್ತಾ ಇರೋ ಕೆಲಸ ಎಲ್ಲ ಚೆನ್ನಾಗೇ ಇರ್ಬೋದು, ಅಡುಗೆ ಕೆಲಸ ಆಗಿರೋದ್ರಿಂದ ಸ್ವಲ್ಪ ತಿನ್ನೋದೇನಾದರೂ ಜಾಸ್ತಿ ನಾನು ನೀವೇ ಚೆಕ್ ಮಾಡ್ಕೋಬೇಕು. ಓಕೆ ಓಕೆ, ಆಯಿತು. ಇವಾಗ ಏನು ಅಂತಂದರೆ, ಫಸ್ಟ್ ವೆಯ್ಟ್ ಹೇಗಿದೆ ನಿಮ್ಮದು? ಹೈಟ್ ನಿಮ್ಮದು? ಸ್ವಲ್ಪ ಜಾಸ್ತಿ, ಒಂದು 10 kg ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಅದನ್ನು ಪ್ರಯತ್ನ ಮಾಡಿ ಫಸ್ಟು, ಅದನ್ನು ಪ್ರಯತ್ನ ಮಾಡಿದ್ರೂ ಈ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ನಿದ್ದೆನೂ ಚೆನ್ನಾಗಿ ಬರುತ್ತೆ. ಓಕೆ, ಧನ್ಯವಾದಗಳಮ್ಮ ಕಾಲ್ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ವೆಯ್ಟ್ ಮಾಡ್ತಾ ಇದಾರೆ. ಹಲೋ, ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ತಮ್ಮ ಹೆಸರು? ಶಿಲ್ಪಾ ಅಂತ. ಪ್ರಶ್ನೆ ಕೇಳಿ ಡಾಕ್ಟರ್ ಇದಾರೆ ನೇರವಾಗಿ. ನಮಸ್ತೆ ಡಾಕ್ಟರ್. ನಮಸ್ತೆ ಅಮ್ಮ. ಎರಡು ಪ್ರಾಬ್ಲಮ್ ಇದೆ, ನಮ್ಮ ತಾಯಿಯವರಿಗೆ 10 ವರ್ಷದಿಂದ ಡಯಾಬಿಟಿಸ್ ಇದೆ ಡಾಕ್ಟರ್. 1 ವರ್ಷದಿಂದ ಇನ್ಸುಲಿನ್ ತಗೋತಿದ್ದಾರೆ. ಇನ್ಸುಲಿನ್ ತಗೋತಾ ಇದ್ದಾರೆ? ಓಕೆ. 1 ವರ್ಷ ಈ ಆಗಲಕಾಯಿ ಜ್ಯೂಸು ಅದೆಲ್ಲ ಕುಡಿತಾರೆ, ಆದ್ರೂ ಕಂಟ್ರೋಲ್ ಆಗ್ತಿಲ್ಲ ಸರ್. 1 ತಿಂಗಳಿಂದ ಕಿಡ್ನಿ ಸ್ಟೋನ್ ಆಗ್ಬಿಟ್ಟಿದೆ. ಓಕೆ, ಅದಕ್ಕೆ ಇದು ಏನು ಬಾಳೆ ದಿಂಡಿನ ಜ್ಯೂಸ್ ಕುಡಿತಾರೆ, ಆದ್ರೆ ಅದು ಕುಡಿಯೋದ್ರಿಂದ ಯೂರಿನೇ ಪಾಸ್ ಆಗಲ್ಲ ಸರ್. ಹೌದಾ? ಓಕೆ, ಏನ್ ಮಾಡ್ಬೇಕು? ಏಜ್ ಎಷ್ಟಮ್ಮ ಈಗ? 47 ಸರ್. 47. ಶುಗರ್ ಕಂಟ್ರೋಲ್ ಅಲ್ಲಿ ಇದೆಯಾ? ಇಲ್ಲ ಸರ್, ಒಂದೊಂದ್ಸಲಿ ತುಂಬಾ ಕಡಿಮೆ ಇರುತ್ತೆ, 150 ಬಿಲೋ ಇರುತ್ತೆ, ಒಂದೊಂದ್ಸಲಿ 350-340 ಇರುತ್ತೆ. ಓಕೆ, ಇಲ್ಲ ಕಿಡ್ನಿ ಸ್ಟೋನ್ಸ್ಗೆ ನಿಮಗೆ ನೋಡಿ, ನ್ಯಾಚುರಲ್ ರೆಮಿಡೀಸಿಂದ ಹಿಡಿದು ಹೋಮಿಯೋಪತಿನಲ್ಲಿ ಒಳ್ಳೆ ಸೊಲ್ಯೂಷನ್ ಇದೆ, ಆಯುರ್ವೇದಿಕಲ್ಲೂ ಒಳ್ಳೆ ಸೊಲ್ಯೂಷನ್ ಇದೆ. ಸಿಕ್ಸ್ ಎಂ ಎಂ ಇದೆ ಅಂತಂದರೆ ನಿಮಗೆ ಆಯುರ್ವೇದಿಕ್ ರೆಮಿಡೀಸ್ ತೊಗೋಬೋದು ನೀವು. ಹಾಂ, ಇಲ್ಲ ಆಯುರ್ವೇದಿಕ್ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಬೇಕಾಗುತ್ತೆ, ಇಲ್ಲ ನಮ್ಮ ಹತ್ರ ಬರಬೇಕಾಗುತ್ತೆ. ನಮ್ಮ ಹತ್ರ ಬಂದು ಯಾವ್ದಮ್ಮ? ಇಲ್ಲ ಇಲ್ಲ, ಬಾಳೆದಿಂಡಿಂದ ಬರ್ತಾ ಇಲ್ಲ ಅದು ಪ್ರಾಬ್ಲಮ್, ಬೇರೆ ಏನಾದರೂ ಇರ್ಬೋದು. ಬಾಳೆದಿಂಡಿನ ರಸ ಅಂತಂದರೆ ನೀವು ಒಂದು ಆಲ್ಮೋಸ್ಟ್ 1 ಇಂಚಷ್ಟು ಬಾಳೆದಿಂಡು ತೊಗೊಂಡು ಅದರಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಹಾಂ ಹೌದು ಅಷ್ಟೇ. ಆಮೇಲೆ ಬೇರೆ ಟೈಮಲ್ಲಿ ಆದಷ್ಟು ಬಿಸಿ ನೀರು ಕುಡಿಬೇಕು. ಇಷ್ಟು ಮಾಡಿದ್ರೇ ನಿಮಗೆ ಕಿಡ್ನಿ ಸ್ಟೋನ್ ಕಡಿಮೆ ಆಗುತ್ತೆ, ಇಲ್ಲಾಂದರೆ ಆಯುರ್ವೇದಿಕ್ಕು ಇಲ್ಲ ಹೋಮಿಯೋಪತಿನಲ್ಲೂ ಇದೆ, ಬೇರೆ ಸೊಲ್ಯೂಷನ್ಸ್ ಕೂಡ ಇದೆ. 0.6 cm ಅಂದರೆ 6 mm ಅಂದರೆ ತುಂಬ ಪ್ರಾಬ್ಲಮ್ ಏನಿಲ್ಲ, ಹಾಗೆ ಕ್ಲಿಯರ್ ಆಗುತ್ತೆ. ಓಕೆ, ಧನ್ಯವಾದಗಳಮ್ಮ ಕಾಲ್ ಮಾಡಿದ್ದಕ್ಕೆ. ಸೊ ಹೇಗಿದ್ರು ಬೆಂಗಳೂರಿಂದ ಕಾಲ್ ಮಾಡಿದಿರಾ, ನೇರವಾಗಿ ಒಂದ್ಸಲ ಸರ್ನ ಭೇಟಿ ಮಾಡಬಹುದು. ನೀವು ಟಿವಿ ಸ್ಕ್ರೀನ್ ಮೇಲೆ ಫಾರ್ ಅಪಾಯಿಂಟ್ಮೆಂಟ್ಸ್ ಅಂತ ಫೋನ್ ನಂಬರ್ ಬರ್ತಾ ಇದೆ, ದಯವಿಟ್ಟು ನೇರವಾಗಿ ಬರೋದಕ್ಕಿಂತ ಮುಂಚೆ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ಕಾರ ಹೇಳಿ, ಮಾ ಯಾರು ಮಾತಾಡ್ತಿರೋದು? ನಮ್ಮ ಹೆಸರು ರಶ್ಮಿ ಅಂತ. ಯಾವರಿಂದ ಕಾಲ್ ಮಾಡ್ತಿದ್ದೀರಾ? ದೊಡ್ಡಬಳ್ಳಾಪುರದಿಂದ. ಡಾಕ್ಟರ್ ಇದಾರೆ, ಏನ್ ಸಮಸ್ಯೆ ತಿಳಿಸಿ ನೇರವಾಗಿ. ಓಕೆ ಮೇಡಮ್. ಹಾ ಹೇಳಿಮ್ಮ. ನಮಸ್ತೆ ಡಾಕ್ಟರ್. ಹಾ ನಮಸ್ಕಾರ ಹೇಳಿ ಡಾಕ್ಟರ್. ನನಗಾಗ್ಲೇ ಮದುವೆ ಆಗಿ ಒಂದು ಮಗು ಇದೆ. ಓಕೆ, ಅದೇ ನನಗೆ ನೈಟ್ ಬೆಳೆಯಕ್ ಆಗಲ್ಲ ಡಾಕ್ಟರ್. ಹೈಟ್ ಬೆಳಿಬೇಕಾ ಇನ್ನೂ? ಹೌದು ಡಾಕ್ಟರ್, 5 ಇಂಚ್ ಇದೀನಿ ಅಷ್ಟೇ. 5 ಫೀಟ್. ಎಷ್ಟು ಏಜ್ ಎಷ್ಟು ನಿಮ್ದು? 21. ನಾರ್ಮಲ್ ಆಗಿ ಹೆಣ್ಮಕ್ಳಿಗೆ ಮೆಚುರಿಟಿ ಆದ್ಮೇಲೆ ಹೈಟ್ ಬರೋದು ತುಂಬ ರೇರ್, ತುಂಬ ಕಡಿಮೆ, ಅದೊಂದು ಪ್ರಾಬ್ಲಮ್ ಇದೆ. ಅದರ್ವೈಸ್ 24 ಇಯರ್ಸ್ ತನಕ ಬೆಳೆಯೋ ಚಾನ್ಸಸ್ ಇದೆ. ಒಂದು ಎರಡನೇದು ಬಂದು ನಿಮ್ಮದು ಬೋನ್ಸ್ ಎಲ್ಲನೂ ಎಲ್ಲನೂ ಸೆಟ್ ಆಗಿಬಿಟ್ಟಿದ್ರೆ ಹೈಟ್ ಬರೋದು ಚಾನ್ಸಸ್ ತುಂಬ ಕಡಿಮೆ. ಏನಾದರೂ ಇದ್ದರೆ 18 ವರ್ಷದೊಳಗಡೆ ಮಾಡ್ಕೋಬೇಕು, ಟ್ರೈ ಮಾಡ್ಬೋದು. ಹಾಗಿದ್ರು ನಾನು ಟ್ರೈ ಮಾಡ್ತೀನಿ ಅಂತಂದರೆ, ಯೋಗದಲ್ಲಿ ಕೆಲವು ಆಸನಗಳಿದೆ, ಅದು ನಿಮ್ಮೂರಲ್ಲೇ ಯಾರಾದರೂ ಹೇಳ್ಕೊಡೋರಿದ್ರೆ ಕಲ್ತ್ಕೋಬೋದು. ಆ ಆಸನಗಳು ಕಲ್ತ್ಕೊಂಡ್ರೆ ಸ್ವಲ್ಪ ಹೈಟ್ ಬರಬಹುದು ಚಾನ್ಸಸ್, ಟ್ರೈ ಮಾಡಬೇಕಷ್ಟೆ ನೀವು. ಮನೆಯಲ್ಲೇ ಮಾಡ್ಕೊಳ್ಳೋದು ಅಂದರೆ ಯೋಗ ಅಲ್ಲೇ ಕಲ್ತ್ಕೋಬೇಕು ನೀವು, ನಿಮ್ಮೂರಲ್ಲೇ ಯಾರಾದರೂ ಹೇಳ್ಕೊಡೋರಿದ್ರೆ ಕಲ್ತ್ಕೋಬೇಕು.
ಓಕೆಮಾ, ಧನ್ಯವಾದಗಳು. ಸೊ ಒಂದ್ಸಲ ನೀವು ನೇರವಾಗಿ ಬಂದಾಗ ನಿಮ್ಮ ಜೀವನ ಶೈಲಿ ಯಾವ ರೀತಿ ಇದೆ, ಪ್ರತಿಯೊಂದು ಕೂಡ ಬೇಕಾಗತ್ತೆ ಅಂತಾನೆ ಹೇಳ್ಬೋದು. ಅದೆಲ್ಲ ತಗೊಂಡು ನೀವು ಏನ್ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ, ಇನ್ನು ಹೈಟ್ ನ ಹೆಚ್ಚಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕಾಗತ್ತೆ, ಇನ್ನು ಒಂದಷ್ಟು ಏಜ್ ಅಂತ ಆದ್ಮೇಲೆ ಗ್ರೋ ಆಗೋದು ಕೂಡ ಎಲ್ಲೋ ಒಂದ್ ಕಡೆ ಚಾನ್ಸಸ್ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ತುಂಬಾ ಕಡಿಮೆ ಇದೆ ಇವರಲ್ಲಿ. ಅದೇ ನಾರ್ಮಲ್ ಆಗಿ ಲೇಡೀಸ್ ಗೆ ಮೆಚುರಿಟಿ ಇದು ಬಂದ್ಬಿಟ್ರೆ, ಪ್ಯೂಬರಿಟಿ ಸ್ಟಾರ್ಟ್ ಆದ್ಮೇಲೆ ಹೈಟ್ ಬರೋದು ತುಂಬಾ ಕಡಿಮೆ, ಹೈಟ್ ಜಾಸ್ತಿ ಆಗೋದು. ಸೊ ಅದಕ್ಕೋಸ್ಕರ ಅದೊಂದು. ಎರಡನೇದು ಬಂದು ಇವ್ರಿಗೆ ಆಲ್ರೆಡಿ 21 ಇಯರ್ಸ್, ಎರಡು ರೀಸನ್ ಇರೋದ್ರಿಂದ ವೆರಿ ರೇರ್ ಕೇಸ್ ಇನ್ಕ್ರೀಸ್ ಆಗೋದು. ಇನ್ಕ್ರೀಸ್ ಆದ್ರೂ ಮ್ಯಾಕ್ಸಿಮಮ್ 1 cm to 1 inch ಅಷ್ಟಾಗ್ಬೋದು ಅಷ್ಟೇ, ಬೇರೆ ಜಾಸ್ತಿ ಆಗೋದಕ್ಕೆ ಸಾಧ್ಯ ಕಡಿಮೆ. ಓಕೆ, ಎಸ್ ಡಾಕ್ಟರ್. ಇನ್ನೊಬ್ರು ಕಾಲರ್ ಕೂಡ ವೇಟ್ ಮಾಡ್ತಾ ಇದಾರೆ, ಅವ್ರ ಸಮಸ್ಯೆ ಏನು ಅಂತ ಕೇಳೋಣ. ಹಲೋ, ಹಲೋ, ನಮಸ್ಕಾರ ಹೇಳಿ ಸರ್, ಯಾರು ಮಾತಾಡ್ತಿರೋದು? ಕುಮಾರ್ ಅಂತ ಇದೆ. ಯಾವೂರಿಂದ ಕಾಲ್ ಮಾಡ್ತಿದ್ದೀರಾ ಕುಮಾರ್ ಅವರೆ? ಮೂಡಿಗೆರೆ ತಾಲೂಕಿನ. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ. ನಮಸ್ಕಾರ ಹೇಳಿ ಸರ್. ನಮಸ್ತೆ. ಹೇಳಿ ಸರ್. ನನಗೆ ಬಂದು ಇದು ಮಸ್ಕ್ಯುಲರ್ ಸ್ಪೈನಲ್ ಕಾರ್ಡ್ ಅಟ್ರಾಫಿ ಅಂತ ಹೇಳಿದ್ದಾರೆ ಇಂಗ್ಲಿಷ್. ಓಕೆ. ಅದರಲ್ಲಿ ಆಯುರ್ವೇದಿಕ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಅಂತೂ ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ ಸರ್, ನಡೀಲಿಕ್ಕೆ ಆಗಲ್ಲ. ಸುಮಾರು ಒಂದು 1/2 ಕಿಲೋಮೀಟರ್ ನಡೀತಿದ್ದಾನೆ, ಈಗ ಒಂದು 100 ಮೀಟರ್ ನಡೆಯೋದು ಕಷ್ಟ ಆಗಿದೆ, ಈಗ ಒಂದು 10 ಹೆಜ್ಜೆ ಇಡೋದು ಕಷ್ಟ ಆಗಿದೆ. ಓಕೆ, ಎಷ್ಟು ಟ್ರೀಟ್ಮೆಂಟ್? ಮಸ್ಕ್ಯುಲರ್ ಸ್ಪೈನಲ್ ಕಾರ್ಡ್ ಅಟ್ರಾಫಿ ಅಂತ. ಇಲ್ಲ, ನಿಮಗೆ ಏಜ್ ಎಷ್ಟು ಇದೆ ಈಗ? ಈಗ 36 ರನ್ನಿಂಗ್ ಸರ್. 36. ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್. ಇಲ್ಲ, ಮಸ್ಕ್ಯುಲರ್ ಅಟ್ರಾಫಿ ಮಾತ್ರನಾ, ಓನ್ಲಿ ಸ್ಪೈನಲ್ ಅಟ್ರಾಫಿನಾ ಅಂತ? ಇಲ್ಲ, ಸ್ಪೈನಲ್ ಕಾರ್ಡ್ ಮಸ್ಕ್ಯುಲರ್ ಅಟ್ರಾಫಿ ಅಂತ ಸೆಕೆಂಡ್ ಪಾರ್ಟ್ 2 ಅಂತ ಕೊಟ್ಟಿದ್ದಾರೆ. ಹೌದಾ? ಓಕೆ, ನೀವೊಂದು ಕೆಲಸ ಮಾಡಿ, ಟ್ರೀಟ್ಮೆಂಟ್ ಅಂತೂ ಇದೆ ಇದಕ್ಕೆ, ಅದಕ್ಕೆ ನೀವು ಬರಬೇಕಾಗತ್ತೆ ಯಾರಾದರೂ ಒಬ್ರು ಜೊತೆನಲ್ಲಿ. ನೀವು ನಿಮ್ಮ ಜೊತೆ ಬ್ಯಾಂಗ್ಳೂರ್ ಬರ್ಬೇಕು. ನನಗೆ ಏನಂದ್ರೆ ಒಂದು 10 ಸಮೇತ ಕಷ್ಟ ಆಗ್ತಾ ಇದೆ. ಗೊತ್ತಾಯ್ತು, ನಿಮ್ದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಎಲ್ಲರೂ ಹೋಗ್ಬೇಕಂದ್ರೆ ವೆಹಿಕಲ್ ಮಾಡ್ಕೊಂಡೇ ಬರ್ಬೇಕು. ಆಯುರ್ವೇದಿಕ್ ಇಂಗ್ಲಿಷ್ ಮೆಡಿಸಿನ್ ಮತ್ತೆ ಆಲ್ಮೋಸ್ಟ್ ಕರ್ನಾಟಕ ಒಳ್ಳೊಳ್ಳೆ ಹಾಸ್ಪಿಟಲ್ ಗೆಲ್ಲ ತೋರಿಸಿದ್ವಿ. ಇಂಗ್ಲಿಷ್ ಮೆಡಿಸಿನ್ ಟ್ರೀಟ್ಮೆಂಟ್ ಇಲ್ಲ, ಓನ್ಲಿ ಫಿಸಿಯೋಥೆರಪಿ ಮಾತ್ರ ಅಂತ ಹೇಳಿದ್ದಾರೆ. ಫಿಸಿಯೋಥೆರಪಿನಲ್ಲಿ ಆಗಲ್ಲ. ಇಲ್ಲ, ಫಿಸಿಯೋಥೆರಪಿನಲ್ಲಿ ಒಳ್ಳೆ ಸೊಲ್ಯೂಷನ್ ಇಲ್ಲ ಅದಕ್ಕೆ. ಮಸ್ಕ್ಯುಲರ್ ಇದು ಇಟ್ಸ್ ಜೆನೆಟಿಕ್ ಡಿಸಾರ್ಡರ್ ಒಂದು. ಸೊ ಸೊ ನೀವೇನು ಮಾಡಬೇಕು ಅಂತಂದರೆ, ಇದಕ್ಕೆ ಒಳ್ಳೆಯ ಟ್ರೀಟ್ಮೆಂಟ್ ಬೇಕು ಅಂತಂದರೆ, ನಿಮ್ಮ ಜೊತೆ ಯಾರನ್ನಾದರೂ ಕರ್ಕೊಂಡು ಬನ್ನಿ, ನಾನು ಟ್ರೀಟ್ಮೆಂಟ್ ಹೇಳ್ಕೊಡ್ತೀನಿ, ಮನೆಯಲ್ಲೇ ಮಾಡ್ಕೋಬೋದು. ಆದರೆ ನೀವು ಖಂಡಿತವಾಗ್ಲೂ ಅಪಾಯಿಂಟ್ಮೆಂಟ್ ತೊಗೊಂಡು ಆಮೇಲೆ ನಿಮ್ಮ ಜೊತೆ ಯಾರನ್ನಾದರೂ ಕರ್ಕೊಂಡು ಬರಬೇಕು ಅವ್ರ ಟ್ರೀಟ್ಮೆಂಟ್. ಇಲ್ಲ, ಖಂಡಿತವಾಗ್ಲೂ ಜಾಸ್ತಿ ಆಗುತ್ತೆ ಅದು. ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತಂದ್ರೆ ಅಟ್ರೋಫಿ ಅಥವಾ ಡಿಸ್ಟ್ರೋಫಿ ಎರಡೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಅದರಿಂದ ನೀವು ಫಸ್ಟು ಅದನ್ನು ಫರ್ದರ್ ಡಿಗ್ರೇಡೇಷನ್ ಸ್ಟಾಪ್ ಮಾಡಬೇಕಾಗುತ್ತೆ, ಆಮೇಲೆ ಈಗಿರೋ ಸಿಂಪ್ಟಮ್ಸ್ನ ಕಡಿಮೆ ಮಾಡ್ಕೊಂಡು ಹೋಗಬೇಕು. ಕಂಪಲ್ಸರಿ. ನೇರವಾಗಿ ಬಂದು ಡಾಕ್ಟರ್ನ ಭೇಟಿ ಮಾಡಿ. ಫಾರ್ ಅಪಾಯಿಂಟ್ಮೆಂಟ್ಸ್ ಅಂತ ಫೋನ್ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗತ್ತೆ. ಸೊ ನಂತರ ಯಾವ ದಿನ ಬರಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು ಕರೆ ಮಾಡಿದಕ್ಕೆ. ಮತ್ತೊಬ್ರು ಕಾಲರ್ ಇದಾರೆ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ನಮಸ್ಕಾರ ಮೇಡಮ್. ತಮ್ಮ ಹೆಸರು ಸರ್? ನನ್ನ ಹೆಸರು ವಿಷ್ಣು ಅಂತ ಮೇಡಮ್, ಬೆಂಗಳೂರಿಂದ ಕಾಲ್ ಮಾಡ್ತಿರೋದು. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ವಿಷ್ಣು ಅವರೇ. ನಮಸ್ಕಾರ ಹೇಳಿ. ಹಲೋ, ಹಲೋ, ಹೇಳಿ. ನಮಸ್ಕಾರ. ನಮಸ್ಕಾರ ಸರ್. ಹೇಳಿ ಸರ್. ನನಗೆ ಒಂದು 3-4 months ಇಂದ ನಮಗೆ ತಲೆ ಚಕ್ಕರ್ ಬರ್ತಾ ಇತ್ತು, ಸಕಾಲ ಸುಸ್ತಾಗ್ತಾ ಇತ್ತು. ಓಕೆ. ಇದ್ದೀರಾ? ಏನ್ ಟ್ಯಾಬ್ಲೆಟ್ಸ್? ಅವರು ಟ್ರೆಸ್ಟ್ ಇದೆ ಅದಕ್ಕೆ ಅಂತ ಹೇಳಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಓಕೆ, ನೀವು ಒಂದು ಕೆಲಸ ಮಾಡಿ, ಒಂದ್ಸಲ ಅಪಾಯಿಂಟ್ಮೆಂಟ್ ತಗೊಂಡು ಬನ್ನಿ ನೀವು. ಯಾಕೆಂದ್ರೆ ಆಲ್ರೆಡಿ ಯು ಹ್ಯಾವ್ ಸೀನ್ ಮೆನಿ ಡಾಕ್ಟರ್ಸ್, ಕಾಂಪ್ಲಿಕೇಟೆಡ್ ಇರ್ಬೋದು ಕೇಸ್. ಅಪಾಯಿಂಟ್ಮೆಂಟ್ ತಗೊಂಡು ಬನ್ನಿ, ರಿಪೋರ್ಟ್ಸ್ ಏನಿದ್ರು ತಗೊಂಡು ಬನ್ನಿ. ಓಕೆ ರೈಟ್. ಆಗಲ್ವಾ? ಇಲ್ಲ, ನೀವು ಹೇಳ್ತಾ ಇರೋದು ಆಕ್ಚುಲಿ ನಾರ್ಮಲ್ ವರ್ಟಿಗೋ ರಿಲೇಟೆಡ್ ಪ್ರಾಬ್ಲಮ್ ಇರಬಹುದು. ಅದಕ್ಕಾದ್ರೆ ನಾವು ಒಳ್ಳೆ ಸೊಲ್ಯೂಷನ್ ಇದೆ ನಮ್ಮ ಹತ್ರ. ಆದ್ರೆ ನೀವು 15-20 ಡಾಕ್ಟರ್ಸ್ ಆಲ್ರೆಡಿ ನೋಡಿದೀರಾ ಅಂತಂದ್ರೆ ಏನೋ ಕಾಂಪ್ಲಿಕೇಶನ್ಸ್ ಇರ್ಬೋದು. ಅದಕ್ಕೋಸ್ಕರ ನಿಮ್ಮನ್ನ ಒಂದ್ಸಲ ಪಲ್ಸ್ ಡಯಾಗ್ನೋಸಿಸ್ ಮಾಡಿ
ಆಮೇಲೆ ನಿಮ್ಗೆ ಏನ್ ಸೊಲ್ಯೂಷನ್ ಅಂತ ಹೇಳ್ತೀನಿ. ಓಕೆ, ಧನ್ಯವಾದಗಳು ಸರ್ ಕಾಲ್ ಮಾಡಿದಕ್ಕೆ. ನೇರವಾಗಿ ಬಂದು ಡಾಕ್ಟರ್ನ ಭೇಟಿ ಮಾಡಬಹುದು. ಸರ್, ಒಂದ್ ಪ್ರಶ್ನೆ ಏನು ಅಂತಂದ್ರೆ, ಈಗ ಸಾಕಷ್ಟು ಜನ ಬೇರೆ ಬೇರೆ ರಿಪೋರ್ಟ್ಸ್ ನ ಮಾಡಿಸಿರ್ತಾರೆ, ಎಂ ಆರ್ ಐ ಅವ್ರಿಗೂ ಆಗ್ಬಿಟ್ಟಿರುತ್ತೆ ಅಂತ ಹೇಳ್ಬೋದು, ಆದ್ರೂ ಕೂಡ ಏನ್ ಸಮಸ್ಯೆ ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಆದ್ರೆ ಈ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ನಲ್ಲಿ ಪಲ್ಸ್ ಡಯಾಗ್ನೋಸಿಸ್ ಮಾಡ್ತೀರಾ ಅನ್ನೋ ಬಗ್ಗೆ ತಿಳ್ಕೊಂಡಿದೀವಿ. ಸೊ ಇದು ಯಾವ ರೀತಿ ಹೆಲ್ಪ್ ಮಾಡುತ್ತೆ? ತುಂಬಾ ಒಳ್ಳೆ ಪ್ರಶ್ನೆ, ಜನಪರವಾದ ಪ್ರಶ್ನೆ ಇದು. ಅಂದ್ರೆ ಜನರಿಗೋಸ್ಕರ ನೀವು ಹೇಳ್ತಾ ಇರೋದು. ಸೊ ಇದ್ರಲ್ಲಿ ಏನು ಅಂತಂದ್ರೆ, ಪಲ್ಸ್ ಡಯಾಗ್ನೋಸಿಸ್ ಅನ್ನೋದು ತುಂಬಾ ಏನ್ಷಿಯಂಟ್ ಟೆಕ್ನಿಕ್ ಅದು, ತುಂಬ ಏನ್ಷಿಯಂಟ್ ಅಂದರೆ 5,000 ವರ್ಷದಿಂದಗಡೆಯಿಂದ ಇದೆ ಅದು. ಸೊ ಇದರಲ್ಲಿ ಏನು ಅಂತ, ಮೊದಲಂತೂ ಇವಾಗ 100 ವರ್ಷ 200 ವರ್ಷದಿಂದಗಡೆನೂ ಕೂಡ ಬರೀ ಪಲ್ಸ್ ಡಯಾಗ್ನೋಸಿಸ್ ಇತ್ತು, ಬೇರೆ ಬ್ಲಡ್ ಟೆಸ್ಟ್ಗಳೆಲ್ಲ ಏನೂ ಇರಲಿಲ್ಲ. ಸೊ ಅದರಲ್ಲಿ ಇವಾಗ ನಮಗೆ ಸ್ವಲ್ಪ ಪರಿಣಿತಿ ಇದೆ. ಅದರಿಂದ ನಾವು ಪಲ್ಸ್ ನೋಡಿದ್ರೆ ನಮಗೆ ಅದರಲ್ಲಿರೋ 12 ಚಾನೆಲ್ಸ್ ಆಫ್ ಎನರ್ಜಿ 12 ಚಾನೆಲ್ಸ್ ಆಫ್ ಎನರ್ಜಿ ಅದರಲ್ಲಿ ಏನು ಏರುಪೇರಿದೆ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತನೂ ಗೊತ್ತಾಗುತ್ತೆ. ಸುಮಾರು ಜನಕ್ಕೆ ಇವಾಗ ಎಮ್ ಆರ್ ಐ ಮಾಡಿಸಿರ್ತಾರೆ ಅಥವಾ ಸಿ ಟಿ ಸ್ಕ್ಯಾನ್ ಮಾಡಿಸಿರ್ತಾರೆ, ಬ್ಲಡ್ ಟೆಸ್ಟ್ಗಳು ಮಾಡಿಸಿರ್ತಾರೆ, ಆಮೇಲೆ ನಾರ್ಮಲ್ ಅಂತ ಎಲ್ಲ ನಾರ್ಮಲ್ ಆಗಿದೆ ಅಂತಾರೆ. ಇವರಿಗೆ ಪಾಪ ಅವ್ರ ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಾ ಇರುತ್ತೆ, ಅವ್ರ ಆರೋಗ್ಯದ ಸಮಸ್ಯೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಂಥವ್ರಿಗೆ ನಮ್ಮ ಪಲ್ಸ್ ಡಯಾಗ್ನೋಸಿಸಲ್ಲಿ ತುಂಬ ಒಳ್ಳೆ ಡಯಾಗ್ನೋಸ್ ಮಾಡ್ಬೋದು, ಅವರಿಗೆ ಪಿನ್ ಪಾಯಿಂಟ್ ಮಾಡ್ಬೋದು ಏನು ಪ್ರಾಬ್ಲಮ್ ಇದೆ, ಆಮೇಲೆ ಅದಕ್ಕೆ ಏನು ಸಲ್ಯೂಷನ್ ಇದೆ. ಇವಾಗ 2 ಕೇಸ್ ಹೇಳಿದ್ರು ನೋಡಿ, ಒಂದು ಅಟ್ರೋಫಿ ಕೇಸ್ ಒಂದು, ಸೊ ಇಟ್ ಈಸ್ ಆ್ಯಕ್ಚುಲಿ ಮಸ್ಕ್ಯುಲರ್ ಇರ್ಬೋದು ಅಥವಾ ಸ್ಪೈನಲ್ ಇರ್ಬೋದು ಒಂದು. ಎರಡನೇದು ಬಂದು ಇವ್ರಿಗೆ ತಲೆ ಸುತ್ತೋದು ಅಂತ ಅನ್ನೋದು, ಅದನ್ನು ಆಲ್ರೆಡಿ ದೇ ಕನ್ಸಲ್ಟೆಡ್ ಮೆನಿ ಪೀಪಲ್. ಅಂಥ ಕೇಸಲ್ಲಿ ನಮ್ಮ ಹತ್ರ ಬಂದರೆ ನಿಜವಾಗ್ಲೂ ಆ ರೂಟ್ ಕಾಸ್ ಏನಿದೆ ಅಂತ ಕಂಡುಹಿಡಿದು ಅದಕ್ಕೆ ನಾವು ಒಂದು ಸೊಲ್ಯೂಷನ್ ಕೊಡ್ತೀವಿ. ಓಕೆ, ಪಲ್ಸ್ ಡಯಾಗ್ನೋಸಿಸ್ ಮುಖಾಂತರ ಏನ್ ಸಮಸ್ಯೆ ಇದೆ ಅನ್ನೋದನ್ನ ತಿಳ್ಕೊಳ್ಳಬಹುದು. ಅಂಡ್ ತುಂಬಾ ಎಕ್ಸ್ಪರ್ಟ್ ಸರ್ ಅಂತಾನೆ ಹೇಳಬಹುದು ನಾಡಿ ತಜ್ಞನಲ್ಲಿ. ಸೊ ನಿಮಗೂ ಕೂಡ ಏನಾದ್ರೂ ಸಮಸ್ಯೆ ಇದೆ, ಗೊತ್ತಾಗ್ತಾ ಇಲ್ಲ, ರಿಪೋರ್ಟ್ಸ್ ಮಾಡಿಸ್ತಾ ಇದೀವಿ ನಾರ್ಮಲ್ ಬರ್ತಾ ಇದೆ ಅಂತಂದ್ರೆ, ಒಂದ್ಸಲ ನೀವು ನೇರವಾಗಿ ಸರ್ ನ ಭೇಟಿ ಮಾಡಬಹುದು ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಸೆಂಟರ್ ನಲ್ಲಿ. ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ. ಹಲೋ, ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಯಾವರಿಂದ ಕರೆ ಮಾಡ್ತಿದ್ದೀರಾ? ಪ್ರಶ್ನೆ ಕೇಳಿ ವೆಂಕಟೇಶ್ ಅವರೇ, ಡಾಕ್ಟರ್ ಇದ್ದಾರೆ. ನಮಸ್ಕಾರ ವೆಂಕಟೇಶ್. ನಮಸ್ಕಾರ ಸರ್. ಹಾಂ ಹೇಳಿ. ಸರ್, ನನಗೆ ಒಂದು 2-3 ಮಂತ್ಸಿಂದ ಬ್ರೀದಿಂಗ್ ಜಾಸ್ತಿ ಆಗಿದೆ. ಹಾಂ, ಬ್ರೀದಿಂಗ್ ಹೌದಾ? ಎಲ್ಲಿ? ಹಲೋ, ಬ್ರೀತಿಂಗ್? ಓ ಇಲ್ಲ, ನಿಮ್ಮ ಆ್ಯಕ್ಚುಲಿ ಸ್ವಲ್ಪ ಹಾರ್ಟ್ ಬೀಟ್ ಜಾಸ್ತಿ ಆಗಿದೆ ಅನ್ಸುತ್ತೆ ನಿಮಗೆ. ಹಾರ್ಟ್ ಬೀಟ್ ಜಾಸ್ತಿ ಆಗಿದೆ. ಹಾಂ, ಅದೇ ಮೋಸ್ಟ್ಲಿ ಅದರ್ ರಿಲೇಟೆಡ್, ಯಾಕಂದ್ರೆ ನಿಮ್ಮ ವಾಯ್ಸ್ ಅಲ್ಲೇ ಒಂದು ಸ್ವಲ್ಪ. ಓಕೆ, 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 ಇಲ್ಲ ನೀವು ಒಂದ್ಸಲ ನಿದ್ದೆ ಬರಲ್ಲ. ಇಲ್ಲ, ನಿಮಗೆ ನನ್ನ ಪ್ರಕಾರ ಏನಾಗಿರ್ಬೋದು ಅಂತಂದರೆ ಸ್ವಲ್ಪ ಹಾರ್ಟ್ ಬೀಟ್ ಜಾಸ್ತಿ ಆಗಿರ್ಬೋದು ಅನ್ಸುತ್ತೆ ನಿಮ್ಮ ಇದರಲ್ಲಿ ಒಂದು. ಎರಡನೇದು ಬಂದು ಆ್ಯಂಗ್ಸೈಟಿ ಜಾಸ್ತಿ ಇದೆ. ಆ್ಯಂಗ್ಸೈಟಿ ಅಂತೀವಲ್ಲ, ಸೊ ಅದು ಆ ಎರಡು ಪ್ರಾಬ್ಲಮ್ ಇರ್ಬೋದು ಅನ್ಸುತ್ತೆ. ನಿಮಗೆ ತುಂಬ ಸಿಂಪಲ್ ಸೊಲ್ಯೂಷನ್ ಅಂದರೆ ಮನೆಯಲ್ಲೇ ಮಾಡ್ಕೋಬೇಕು ಅಂತಂದರೆ ಯೋಗ ಮಾಡಿಕೊಂಡು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮಾಡ್ತೀರಾ? ಸೊ ಓಕೆ, ಮಾಡಿನೂ ಕಡಿಮೆ. ವೆರಿ ಗುಡ್, ಓಕೆ. ಸೊ ಮಾಡಿನೂ ಕಡಿಮೆ ಆಗಿಲ್ಲ ಅಂದರೆ ನೀವು ಖಂಡಿತವಾಗ್ಲೂ ನಮ್ಮ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡ್ ಬರ್ಬೇಕಾಗುತ್ತೆ. ಓಕೆ ನೋಡಿ ಸರ್, ಟಿವಿ ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಬರ್ತಾ ಇದೆ, 9949599877. ಈ ಫೋನ್ ನಂಬರ್ಗೆ ಕಾಲ್ ಮಾಡಿ ಮಲ್ಲೇಶ್ವರಂ ಸಂಪಿಗೆ ರೋಡ್ಗೆ ನೀವು ಬರಬೇಕಾಗತ್ತೆ, ಈಶಾ ಡಯಾಗ್ನೋಸ್ಟಿಕ್ ಸೆಂಟರ್, ಬಿಟ್ವೀನ್ 15th and 16th cross. ಸೊ ಆ ನಂಬರ್ ಕಾಲ್ ಮಾಡಿದಾಗ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ನೀವು ಯಾವ ದಿನ ಬರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ತಿಳಿಸ್ಕೊಡ್ತಾರೆ. ಸಾಕಷ್ಟು ಈ ಪೇನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದಾಗ ಆ ಕಾರ್ಯಕ್ರಮದಲ್ಲಿ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ಬಗ್ಗೆ ಕೂಡ ತೋರಿಸ್ತಾ ಇರ್ತೀರಾ ಅಂತ ಹೇಳ್ಬೋದು. ಸೊ ಯಾವೆಲ್ಲ ಕಂಡೀಷನ್ಸ್ಗೆ ಹೆಲ್ಪ್ ಆಗುತ್ತೆ, ಇನ್ನು ಅದನ್ನ ಯಾವ ರೀತಿ ಯೂಸ್ ಮಾಡಬೇಕಾಗತ್ತೆ, ಕಿಟ್ ಯಾವ ರೀತಿ ಇದೆ, ಇದನ್ನು ಸ್ವಲ್ಪ ತೋರಿಸಿದ್ರು. ಸೊ ಇದರಲ್ಲಿ ಏನು ಅಂತಂದರೆ, ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ಅನ್ನೋದು ಎಲ್ರಿಗೂ ಉಪಯೋಗವಂತಹ ಒಂದು ಕಿಟ್ ಅದು. ಅದರಲ್ಲಿ ಏನು ಅಂತಂದರೆ, ನಮಗೇನು ಪ್ರಾಬ್ಲಮ್ ಇಲ್ಲ ಅಂತನವರು ಕೂಡ ಉಪಯೋಗಿಸ್ಕೊಂಡು ಅವರ ಆರೋಗ್ಯನ ಇಂಪ್ರೂವ್ ಮಾಡ್ಕೋಬೋದು. ಆಮೇಲೆ ಪ್ರಾಬ್ಲಮ್ಸ್ ಇರೋರು, ಇವಾಗ ಸ್ಲೀಪ್ಲೆಸ್ನೆಸ್ ಅಂತ ಹೇಳಿದ್ರು ಒಬ್ಬರು, ಇನ್ನು ಡಯಾಬಿಟೀಸ್ ಹೇಳಿದರು, ಆಮೇಲೆ ಇವಾಗ ಹೇಳಿದ್ದ ಆ್ಯಂಗ್ಸೈಟಿ ಪ್ಲಸ್ ಇದು ಅವರು, ಈ ಥರ ಒಬೆಸಿಟಿ, ಈ ಥರ ಎಲ್ರಿಗೂ ಈ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ಟಿಂದ ಉಪಯೋಗ ಆಗುತ್ತೆ. ಇದರಲ್ಲಿ ಏನು ಅಂತಂದರೆ, ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಇಟ್ಸ್ ಎ ಬ್ಯಾಟ್ರಿ ಆಪರೇಟೆಡ್ ಇನ್ಸ್ಟ್ರೂಮೆಂಟ್. ಆಮೇಲೆ ಈ ಕಿಟ್ಟಲ್ಲಿ ಏನು ಅಂತಂದರೆ, ಇಟ್ಸ್ ನಾಟ್ ಕಂಪಲ್ಸರಿ, ಈ ಐಟಮ್ ಬಂದು ಕಂಪಲ್ಸರಿ ಅಲ್ಲ, ಬೇರೆ ಏನಾದರೂ ಐಟಮ್ಸ್ ಕೊಡ್ಬೋದು ನಾವು ಅವ್ರಿಗೆ ಮನೆಯಲ್ಲೇ ಉಪಯೋಗಿಸ್ಕೊಳ್ಳೋಂಥದ್ದು.
ಇವಾಗ ಆಂಗ್ಸೈಟಿಗೆ ಅದಕ್ಕೆ ಬೇರೆ ಥರ ಇನ್ಸ್ಟ್ರೂಮೆಂಟ್ಸ್ ಕೊಡ್ತೀವಿ, ಅವ್ರು ಅದನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಅವರೇ ಟ್ರೀಟ್ಮೆಂಟ್ ತೊಗೋಬೋದು. ಸೊ ಇದು ಏನು ಅಂತಂದರೆ, ನಾವು ಇವಾಗ ಟಾಪ್ 10 ಅಂತ ಹೇಳೋ ಪ್ರಾಬ್ಲಮ್ಸ್ ಸ್ಟಾರ್ಟಿಂಗ್ ಫ್ರಮ್ ಸ್ಟ್ರೆಸ್ಸಿಂದ ಹಿಡಿದು ಸ್ಟ್ರೆಸ್, ಸ್ಲೀಪ್ಲೆಸ್ನೆಸ್, ಬ್ಯಾಕ್ ಪೇನ್, ನೀ ಪೇನ್, ಈ ಥರ ಎಲ್ಲದಕ್ಕೂ ಇವನ್ ಡಯಾಬಿಟಿಸ್, ಥೈರಾಯ್ಡ್, ಬಿ ಪಿ. ಇವಾಗ ರೀಸೆಂಟಾಗಿ ಬಿ ಪಿ ಅವರು ಇದನ್ನು ಉಪಯೋಗಿಸಿದ್ರು, ಅವರೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. 170-180 ಇರ್ತಾ ಇದ್ದದ್ದು ಬಿ ಪಿ, ಇವಾಗ 110 ಆಗಿದೆ ವಿತಿನ್ 2-3 ಮಂತ್ಸ್. ಸೊ ಇಟ್ಸ್ ಎ ವೆರಿ ಗುಡ್ ರಿಸಲ್ಟ್ ಅದು. ಆಮೇಲೆ ನೀ ಪೇನ್ಸ್ ಇರೋರಿಗೆ ಕೆಲವರಿಗೆ ಇಮಿಡಿಯೇಟ್ ರಿಸಲ್ಟ್ ಬಂದಿದೆ, ಕೆಲವರಿಗೆ ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ತೊಗೊಂಡಿದೆ. ಅಂಥವ್ರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ಅಥವಾ ಯಾರೇ ಬಂದ್ರೂ ಫಸ್ಟ್ ನಮ್ಮ ಜೊತೆ ಕಂಟಿನ್ಯೂಸ್ ಇಂಟ್ರ್ಯಾಕ್ಷನ್ ಇರಬೇಕು. ಫಸ್ಟ್ ನಮ್ಮ ಹತ್ರ ಕಿಟ್ ತೊಗೊಂಡೋಗಿರ್ತಾರೆ, ತೊಗೊಂಡೋದ್ಮೇಲೆ ಅವ್ರಿಗೆ ಒಂದು ಸ್ವಲ್ಪ ರಿಸಲ್ಟ್ ಬರುತ್ತೆ. ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಅಂತಂದಾಗ ನಮಗೆ ಫೋನ್ ಮೂಲಕನೇ ತಿಳಿಸಿ ಅದನ್ನು ಹೇಗೆ ಇನ್ನೂ ಉಪಯೋಗಿಸ್ಕೋಬೋದು ಅದನ್ನು ಕೇಳ್ಕೋಬೇಕು. ಸೊ ಈ ಥರ ಮಾಡೋದ್ರಿಂದ ಅವರ ಪ್ರಾಬ್ಲಮ್ಸ್ ಏನೇನಿದೆಯೋ ಎಲ್ಲ ಪ್ರಾಬ್ಲಮ್ಸ್ನೂ 1 by 1 ವಿ ಕ್ಯಾನ್ ಸ್ಟಾರ್ಟ್ ಆನ್ ಸಾಲ್ವಿಂಗ್. ಈಗ ಒಂದು ಫ್ಯಾಮಿಲಿನಲ್ಲಿ ಒಬ್ಬರಿಗೆ ನೋ ಬ್ಯಾಕ್ ಪೇನ್ ಇರುತ್ತೆ, ಇನ್ನೊಬ್ಬರಿಗೆ ಡಯಾಬಿಟೀಸ್ ಇರುತ್ತೆ, ಇಬ್ಬರಿಗೂ ಸೇರಿ ಒಂದು ಕಿಟ್ ಸಾಕು ಮಲ್ಟಿಪರ್ಪಸ್. ಓಕೆ, ಅದನ್ನ ಇನ್ನೊಬ್ಬರಿಗೆ ಬೇರೆ ಇನ್ನೇನಾದ್ರು ಪ್ರಾಬ್ಲಮ್. ಓಕೆ, ಎಸ್ ಡಾಕ್ಟರ್, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. ವೀಕ್ಷಕರೇ, ನೀವು ಕೂಡ ಕಾಲ್ ಮಾಡಿ ಪ್ರಶ್ನೆಗಳನ್ನ ಕೇಳ್ಬೋದು, ಏನಾದರೂ ಸಮಸ್ಯೆಗಳಿತ್ತು ಅಂತಂದರೆ. ಆ್ಯಂಡ್ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ನ ಖಂಡಿತವಾಗ್ಲೂ ಒಂದು ಕಿಟ್ ತೊಗೊಂಡ್ರೆ ಮನೆಯಲ್ಲಿ ಇರುವವರೆಲ್ಲರೂ ಕೂಡ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿದ್ರು. ಆ್ಯಂಡ್ ನಿಜವಾಗ್ಲೂ ಸಮಸ್ಯೆ ಇದೆ, ಇನ್ನು ಆ ಸಮಸ್ಯೆಗೆ ಕ್ಯೂರ್ ಆಗುತ್ತೆ ಅಂದಲ್ಲಿ ಮಾತ್ರ ಅದನ್ನು ಸಜೆಸ್ಟ್ ಮಾಡ್ತಾರೆ. ಇಲ್ಲ ನಿಮ್ಮ ಜೀವನಶೈಲಿ ಬದಲಾವಣೆ ಇಂದ ಇರಬಹುದು, ಅಥವಾ ಬೇರೆ ರೀತಿಯಾದಂತಹ ವೈದ್ಯಕೀಯ ಪದ್ಧತಿ ಇರಬಹುದು, ಯಾವುದನ್ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಇರುವಂತಹ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಇದ್ರ ಬಗ್ಗೆ ಡಾಕ್ಟರ್ ತಮಗೆ ಖಂಡಿತವಾಗ್ಲೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಮೇಡಮ್, ನನ್ನ ಹೆಸರು ರೇಣುಕ ಅಂತ. ಯಾವರಿಂದ ಫೋನ್ ಮಾಡ್ತಿದ್ದೀರಾ? ಬೆಂಗಳೂರಿಂದ. ಏನ್ ಸಮಸ್ಯೆ ಇದೆ ಮೇಡಮ್? ಈ ತರ ಶೋಕ್ ಹೊಡೆದಿರೋದು ಬಗ್ಗೆ ಕೇಳ್ಬೇಕಾಯ್ತು. ಸ್ಟ್ರೋಕ್ ಬಗ್ಗೆ ಕೇಳ್ತಾ ಇದ್ದೆ. ಯಾರಿಗಮ್ಮ ಅದು? ಸರ್, ನಮ್ಮ ಯಜಮಾನ್ರಿಗೆ. ಓಕೆ, 8 ತಿಂಗಳ ಸರ್, ಇನ್ನೂ ವಾಸಿ ಆಗ್ತಾ ಇಲ್ಲ, ಏನ್ ಮಾಡೋದು? ಇಲ್ಲ, ಈಗ ಸ್ಟ್ರೋಕ್ ಬಂದು ಅವ್ರಿಗೆ ಏಜ್ ಎಷ್ಟು? 28 ಸರ್. 28 ಹೌದಾ? ಬಿ ಪಿ ಏನಾದ್ರೂ ಇತ್ತಾ? ಏನಿಲ್ಲ ಸರ್, ಬಿ ಪಿ ಇಲ್ಲ, ಏನಿಲ್ಲ. ಬಿ ಪಿ, ಶುಗರ್? ಶುಗರ್ದು ಏನಿಲ್ಲ ಸರ್, ಡ್ರಿಂಕ್ಸ್ ಇಲ್ಲ, ಸ್ಮೋಕಿಂಗ್ ಇಲ್ಲ, ಏನು ಏನು ಮಾಡ್ತಿದ್ದಿಲ್ಲ. ಹೌದಾ? ಆಮೇಲೆ ಇದು ವೆಯ್ಟ್ ಹೇಗಿದೆ? ಏನು ಸರ್? ಭಾರ, ತೂಕ? ಭಾರ ಅಂದ್ರೆ ಅವರಾ ಸರ್? ಹಾ ಸರ್, ಒಂದು 52 ಇದ್ರೆ ಅಂತ. ವೆಯ್ಟ್ ಕಡಿಮೆ ಇತ್ತಾ ಅದು? ಹ್ಞೂ ಸರ್, ಕಮ್ಮಿ ಇತ್ತು. ಓಕೆ. ಇಲ್ಲ, ಈಗ ಏನು ಟ್ರೀಟ್ಮೆಂಟ್ ಏನು ಕೊಡ್ಸಿದ್ದೀರಾ? ಸರ್, ಆಯುರ್ವೇದಿಕ್ ಅದೆ, ಏನೋ ಮದ್ದೂರು ಅಂತಲ್ಲ. ಓಕೆ, ಹೌದಾ? ಇಲ್ಲ, ಈಗ 8 ತಿಂಗಳಾಗಿದೆ ಅಂತಂದ್ರೆ ನಿಮಗೆ, ನೀವು ಆಕ್ಚುಲಿ ಒಂದ್ಸಲ ಬರಬೇಕಾಗುತ್ತೆ. ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ಇದೆ. ಸೊ ಆದರೆ ಏನು ಅಂತಂದರೆ, ಅದಕ್ಕೆ ಒಂದು ನಿಮ್ಮ ಇವ್ರನ್ನ ಕರ್ಕೊಂಡು ಬರಬೇಕಾಗತ್ತೆ, ಜೊತೆನಲ್ಲಿ ಇನ್ನೊಬ್ಬರು ಬರಬೇಕಾಗತ್ತೆ. ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನ ನಾವು ಟ್ರೈನಿಂಗ್ ಕೊಟ್ಟು ನೀವು ಮನೆಯಲ್ಲೇ ಮಾಡ್ಕೊಳ್ಳೋ ಹಾಗೆ ಹೇಳ್ಕೊಡ್ತೀವಿ. ಹೌದಮ್ಮ. ಅದಕ್ಕೆ ಮುಂಚೆ ನೀವು ಇನ್ನೊಂದೇನು ಮಾಡ್ಬೋದು ಅಂತಂದರೆ, ನಿಮ್ಮ ರಿಪೋರ್ಟ್ಸ್ ಏನಾದರೂ ಇದ್ದರೆ ನನಗೆ ವಾಟ್ಸಪ್ ಮೂಲಕ ನನಗೆ ಕಳಿಸ್ಕೊಡಿ, ನಾನು ನೋಡಿ ಏನು ಅಂತ ಹೇಳ್ತೀನಿ ನಾನು ಇನ್ನೇನಾದರೂ. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಸೊ ಟಿವಿ ಸ್ಕ್ರೀನ್ ಮೇಲೆ ಫಾರ್ ಅಪಾಯಿಂಟ್ಮೆಂಟ್ಸ್ ಅಂತ ಫೋನ್ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಬೋದು. ರಿಪೋರ್ಟ್ಸ್ ಇತ್ತು ಅಂತಂದರೆ ವಾಟ್ಸಪ್ನ ಮುಖೇನ ಅದಕ್ಕೆ ಕಳಿಸ್ಕೊಡಿ, ಖಂಡಿತವಾಗ್ಲೂ ಡಾಕ್ಟರ್ ಮಾತಾಡ್ತಾರೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳಿ ಸರ್. ಓಕೆ, ನಮಸ್ಕಾರ. ಸರ್, ನಂದು ನನಗೆ ಆಂಜಿಯೋಪ್ಲಾಸ್ಟಿ ಆಗಿದೆ. ಓಕೆ. 3.5 ವರ್ಷ ಆಗಿದೆ ಸರ್. ಓಕೆ. ಈಗ ನನಗೆ ತುಂಬಾ ಎದೆ ಊರಿ ಸರ್, 1 ವರ್ಷದಿಂದ. ಓಕೆ. ಅದು ECG ಸ್ಕ್ಯಾನಿಂಗ್ ಎಲ್ಲ ಆಗಿದೆ ಸರ್, ಎಕೋ ಎಲ್ಲ ಆಗಿದೆ. ಓಕೆ, ಎಲ್ಲ ಆಗಿದೆ ಸರ್. ಅಲ್ಲಿ ಎಲ್ಲ ಡಾಕ್ಟರ್ಗಳ ಹತ್ರ ಎಲ್ಲ ಸುಮಾರು ಒಂದು 10-12 ಜನ ಡಾಕ್ಟರ್ ಹತ್ರ ತೋರಿಸಿದ್ದೀನಿ. ಓಕೆ. ಏನು ಕಡಿಮೆ ಆಗ್ತಾ ಇಲ್ಲ ಸರ್, ಎದೆ ಊರಿ ಸ್ವಲ್ಪ ಉರಿ ಉರಿ ಸರ್ ಅಷ್ಟೇ. ಏಜ್ ಎಷ್ಟು ನಿಮಗೆ? ನನಗೆ 48 ಇಯರ್ಸ್ ಸರ್. ಓಕೆ. ಮಸಾಲ ಐಟಮ್ಸ್ ಜಾಸ್ತಿ ತಗೋತೀರಾ ನೀವು? ಇಲ್ಲ ಸರ್, ಅದಾದಾಗಿಂದ ತುಂಬಾ ಕಂಟ್ರೋಲ್ ಮಾಡ್ಬಿಟ್ಟಿದ್ದೀನಿ. ಕಂಟ್ರೋಲ್ ಮಾಡಿದ? ಇಲ್ಲ, ಕಂಟ್ರೋಲ್ ಮಾಡಿದ್ದೀನಿ ಅಂತ ಅನ್ನೋದೊಂದು, ಎರಡನೇದು ಬಂದು ಸ್ಟಾಪ್ ಮಾಡಿದ್ದೀನಿ ಅಂತ ಅನ್ನೋದೊಂದು. ಸೊ ನನ್ನ ಪ್ರಕಾರ ಮೋಸ್ಟ್ಲಿ ಮಸಾಲ ಐಟಮ್ಸ್ ಇರಬಹುದು, ಅದನ್ನ ನೀವು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ಬಿಟ್ಟು ಅದನ್ನ. ಸ್ವಲ್ಪ ಮಜ್ಜಿಗೆನ ಜಾಸ್ತಿ ಕುಡಿದ್ರೆ
ಮೋಸ್ಟ್ಲಿ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗಬಹುದು ಅನ್ಸುತ್ತೆ. ಉರಿ ಜಾಸ್ತಿ ಸರ್, ತುಂಬಾನೇ ಉರಿ, ಒಂದ್ಸರಿ ಪೇನ್ ಬಂದ್ಬಿಟ್ರೆ ಸರ್ ನಡ್ಕೊಳಕ್ಕೆ ಆಗಲ್ಲ, ಆ ರೀತಿ ಪೇನ್ ಬಿಡ್ತಾರೆ ತಕ್ಷಣ ಡಾಕ್ಟರ್ ಹತ್ರ ಓಡಾಗ್ತೀನಿ. ನಾರಾಯಣ ಹೃದಯಕ್ಕೆ ಇಲ್ಲ, ಒಂದ್ ನಿಮಿಷ, ನೀವು ಹೇಳ್ತಾ ಇರೋದು ಉರಿ ಅಂತ ಹೇಳ್ತಾ ಇದ್ದೀರಾ, ಆಮೇಲೆ ನೋವು ಅಂತ ಇದ್ದೀರಾ? ಹೌದಾ, ಓಕೆ. ಸೊ ಎರಡು ಇದ್ರೆ ನೀವು ಒಂದ್ಸಲ ಬೆಂಗಳೂರಿಗೆ ಬನ್ನಿ, ಅಪಾಯಿಂಟ್ಮೆಂಟ್ ತಗೊಂಡ್ ಬನ್ನಿ, ನಾನು ಖಂಡಿತವಾಗ್ಲಿ ಒಂದ್ ಸೊಲ್ಯೂಷನ್ ಹೇಳ್ಕೊಡ್ತೀವಿ. ಇಲ್ಲ ಕರೆಕ್ಟ್, ನೀವು ಹೇಳೋದ್ ಗೊತ್ತಾಯ್ತು ನನ್ಗೆ. ಸೊ ಇವಾಗ ಹೇಳಿರೋದು, ನಾನು ಹೇಳಿರೋದು ಏನು ಅಂದರೆ, ಮಸಾಲೆ ಪದಾರ್ಥದಿಂದ ಸುಮಾರು ಜನಕ್ಕೆ ಆ ಥರ ಪ್ರಾಬ್ಲಮ್ ಬರುತ್ತೆ, ಅದನ್ನು ಪ್ಲಸ್ ನೀವು ನಾವು ಹೇಳಿರೋಂಥ ಮಜ್ಜಿಗೆಯನ್ನು ಸ್ವಲ್ಪ ಕುಡಿತಾ ಇದ್ರೆ ಅದನ್ನು ಜಾಸ್ತಿ ಈ ಪ್ರಾಬ್ಲಮ್ ಕಡಿಮೆ ಆಗ್ಬೋದು. ಕಡಿಮೆ ಆಗಲಿಲ್ಲ ಅಂತಂದರೆ ನೀವು ತಕ್ಷಣ ಆದಷ್ಟು ಬೇಗನೆ ಅಪಾಯಿಂಟ್ಮೆಂಟ್ ತೊಗೊಂಡು ನಮ್ಮ ಹತ್ರ ಬನ್ನಿ. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ವೀಕ್ಷಕರೇ, ನೀವು ನೋಡ್ತಿದ್ದೀರ ಆರೋಗ್ಯ ವಿಭಾಗೀಯ ನೇರ ಪ್ರಸಾರದ ಕಾರ್ಯಕ್ರಮ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ. Of the people, by the people, for the people. ಹುಟ್ಟಾಗಿದ್ದ ಕೇಳ್ತಾರೆ ಇದೀವಿ, ಬರೀ ಕೇಳ್ತಾ ಇದೀವಿ ಅಷ್ಟೇ. ಒಂದಾನೊಂದೂರಲ್ಲಿ ಒಬ್ಬ ರಾಜನಿದ್ದನು. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿ ಆಗ್ಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫ್ರೆನ್ಸ್ ಅಮೌಂಟ್ ನಿಮಗೆ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಗೆ ರಾಷ್ಟ್ರಾದ್ಯಂತ ಬ್ರಾಂಚಸ್ ಇವೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. ಪಟಾಕಿ ಬಿಸ್ನೆಸ್ ಮಾಡಿಕೊಂಡೆ, ಫೀಲ್ಡ್ಗೆ ಎಂಟ್ರಿ ಕೊಟ್ಟವ್ ನಾನು. ಪಟಾಕಿನೂ ನಂದೆ, ಸೌಂಡು ನಂದೆ. ಕೇಸರಿಯ ನುಡಿಯಲ್ಲೇ ಆಡಿದೆ ನನ್ನ ಶೈಲಿಯಲ್ಲೇ. ನುಡಿಗಳು ಮತ್ತು ಬಣ್ಣಗಳು ಬೇರೆ ಬೇರೆ, ಆದರೆ ನಮ್ಮ ಭಾಷೆ ಒಂದೇ, ಕೇಸರಿಯ ಭಾಷೆ. ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ. ವಿರಾಮದ ನಂತರ ಮತ್ತೊಮ್ಮೆ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕಾಲರ್ ಕೂಡ ವೇಟ್ ಮಾಡ್ತಾ ಇದಾರೆ, ಅವರ ಸಮಸ್ಯೆ ಏನು ಅಂತ ಕೇಳೋಣ. ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ. ಯಾವೂರಿಂದ ಫೋನ್ ಮಾಡ್ತಿದ್ದೀರಾ ಗೀತಾ ಅವರೇ? ಹಾ, ಮಾತಾಡಿಮ್ಮ, ಡಾಕ್ಟರ್ ಇದಾರೆ, ಸಮಸ್ಯೆ ತಿಳಿಸಿ ಗೀತಾ. ನಮಸ್ಕಾರಮ್ಮ. ನಮಸ್ಕಾರ ಸರ್, ನಮ್ದು ಸೊಂಟ ನೋವು ಜಾಸ್ತಿ. ಹೌದಾ, ಯಾವಾಗಿಂದ? ಈಗ ನಾವು ಎರಡು ಪಪ್ಪು ಡಿಲಿವರಿ ಆಗಿದೀವಿ. ಓಕೆ. ಅದು ಅಲ್ಲಿ ಇಂಜೆಕ್ಷನ್ ಮಾಡಿರ್ತಾರಲ್ಲ, ಸಿಜರಿನ್ ಮಾಡಕ್ಕರ ಇಂಜೆಕ್ಷನ್ ಮಾಡಿರ್ತಾರಲ್ಲ, ಆ ಜಗತ್ತಲ್ಲಿ ನೋವು ಬರ್ತಿದೆ. ಬೆನ್ನೋವು ಇರಬೇಕಲ್ವಾ? ಬೆನ್ನೋವು. ಬೆನ್ನೋವು. ಓಕೆ. ಅದಕ್ಕೆ ಅಂದ್ರೆ ಏಜ್ ಎಷ್ಟಮ್ಮ ಈಗ? ನಮಗೀಗ 26 ಇದೆ ಸರ್. ಹೌದಾ, ಎಲ್ಲಿರ್ತೀರಾ ನೀವು? ನಾವು ದೊಡ್ಡಿನಡಲ್ಲಿ, ಇಲ್ಲಿ ಸಿರಿಗೆರೆ ಹತ್ರ. ಅಂದ್ರೆ ಓಕೆ, ಇಲ್ಲ ಆಕ್ಚುಲಿ ಅದಕ್ಕೆ ಟ್ರೀಟ್ಮೆಂಟ್, ಒಳ್ಳೆ ಟ್ರೀಟ್ಮೆಂಟ್ ಇದೆ ಅಮ್ಮ, ಆದರೆ ಅದಕ್ಕೆ ಬರಬೇಕಾಗತ್ತೆ ನೀವು ಒಂದ್ಸಲ ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕಾಗತ್ತೆ. ಇದು ಮನೆ ಮದ್ದಿನಿಂದ ಆಗೋಂಥದ್ದು ಆಗಲ್ಲ ಆ್ಯಕ್ಚುಲಿ. ಒಂದು, ಎರಡನೇದು ಬಂದು ಬೆನ್ನಲ್ಲಿರೋದ್ರಿಂದ, ಆಮೇಲೆ ಅದು ಇಂಜೆಕ್ಷನ್ ಮೂಲಕ ಬಂದಿರೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ. ಅದರಿಂದ ಅದಕ್ಕೆ ಟ್ರೀಟ್ಮೆಂಟು ನಿಮಗೆ ನಿಮ್ಮ ಮನೇಲಿ ಯಾರಿಗಾದರೂ ಟ್ರೈನಿಂಗ್ ಕೊಡಬೇಕಾಗತ್ತೆ. ಓಕೆ, ನೇರವಾಗಿ ಬಂದು ಡಾಕ್ಟರ್ನ ಭೇಟಿ ಮಾಡಿಮ್ಮ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ಕಾರ, ಹೇಳಿ, ಯಾರು ಮಾತಾಡ್ತಿರೋದು? ಜಾವಿದ್ ಮೇಡಮ್. ಹಲೋ. ಹಲೋ ಹೇಳಿ ಸರ್, ತಮ್ಮ ಹೆಸರು? ಜಾವಿದ್, ಧಾರವಾಡ. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ. ಹೇಳಿ. ನಮಸ್ಕಾರ, ಹೇಳಿ. ಹಲೋ. ಹೇಳಿ, ನಮಸ್ಕಾರ. ನಮಸ್ಕಾರ ಸರ್. ನಿಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿ. ಹಲೋ. ಹೇಳಿ. ನನ್ ಕಾಲ್ನಲ್ಲಿ ತುಂಬಾ ನೋವು ಇದೆ ಸರ್. ಕಾಲ್ ನೋವು ತುಂಬಾ ಇದೆ ನನ್ಗೆ. ಓಕೆ, ಅಂದ್ರೆ ಪಾದನಾ ಅಥವಾ? ಇಲ್ಲ ಸರ್, ನಡೆಯಕ್ಕೆ ಬರ್ತಾ ಇಲ್ಲ ನನ್ಗೆ. ಹೌದಾ, ಅದಕ್ಕೆ ಏನ್ ಮಾಡ್ತಾ ಇದ್ದೀರಾ, ಟ್ರೀಟ್ಮೆಂಟ್ ಏನಾದ್ರು ತಗೊಂಡಿದ್ದೀರಾ? ಶುಗರ್ ಇತ್ತು 3 ದಿನ ಹಿಂದೆ ನನ್ಗೆ 500. ಓಕೆ, ಅದು ತೋರಿಸಿದೀನಿ ಸರ್, ಟ್ರೀಟ್ಮೆಂಟ್ ನಡೀತಾ ಇದೆ, ಇನ್ಫ್ಲೂಯೆನ್ಸ್ ಇದೆ, ಆದ್ರೂ ಕೂಡ 3 ದಿನ ನನ್ಗೆ ನಡೆಯಕ್ಕೆ ಆಗ್ತಾ ಇಲ್ಲ. ಹೌದಾ, ಓಕೆ.
ಅಲ್ಲ ಇವಾಗ ಡಯಾಬಿಟಿಸ್ ಎಷ್ಟು ಇದೆ ಶುಗರ್ ಲೆವೆಲ್ ಆಮೇಲೆ ಅದು ಫಾಸ್ಟಿಂಗ್ ಅಥವಾ ಆಫ್ಟರ್ ಫುಡ್ಡಾ ಇಲ್ಲ ಜಾಸ್ತಿ ಇದೆ ಮೋಸ್ಟ್ಲಿ ನ್ಯೂರೋಪತಿ ಪ್ರಾಬ್ಲಮ್ ಇರ್ಬೋದು ನಿಮಗೆ ಡಯಾಬಿಟಿಕ್ ನ್ಯೂರೋಪತಿ ಅಂತ ಬರುತ್ತೆ ಫಸ್ಟ್ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡ್ಕೋಬೇಕು ಶುಗರ್ ಲೆವೆಲ್ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮ ಡಾಕ್ಟರ್ಸ್ನ ಯಾರನ್ನ ಕನ್ಸಲ್ಟ್ ಮಾಡ್ತಾ ಇದ್ದೀರೋ ಅವ್ರನ್ನೇ ಕನ್ಸಲ್ಟ್ ಮಾಡಿ ಹೇಳಿ ಅವ್ರಿಗೆ ಈ ತರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಇಲ್ಲ ಅದಕ್ಕೆ ನೀವು ಹಾಗಾದ್ರೆ ನೀವು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇಂದ ನಿಮ್ಗೆ ಶುಗರ್ ಲೆವೆಲ್ ಕಂಟ್ರೋಲ್ ಆಗಲ್ಲ ಇವಾಗ ಇದು ಏನಂತಂದ್ರೆ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಬೇಕು ಅಂದ್ರೆ ಡಯಟ್ ಅಂಡ್ ಎಕ್ಸರ್ಸೈಸೇ ತುಂಬಾ ಇಂಪಾರ್ಟೆಂಟ್ ಸೊ ಸ್ವಲ್ಪ ಡಯಟಿಂಗ್ ಮಾಡಿ ಆಮೇಲೆ ಏನಾದರೂ ಎಕ್ಸರ್ಸೈಸ್ ಮಾಡೋದಕ್ಕೆ ಟ್ರೈ ಮಾಡಿ ಆ ಥರ ಮಾಡಿ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಿಕೊಂಡ್ರೆ ನಿಮ್ಮ ನ್ಯೂರೋಪತಿ ಕಡಿಮೆ ಆಗುತ್ತೆ ಈ ಲೆಗ್ ಪೇನ್ ಓಕೆ ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ ಸರ್ ಈಗ ಕಾಲ್ ಮಾಡ್ತಾರೆ ಸಾಕಷ್ಟು ಬೇರೆ ಬೇರೆ ಕಂಡೀಷನ್ಸೇ ಕಾಲ್ ಮಾಡ್ತಾರೆ ಆ್ಯಂಡ್ ಅವ್ರವ್ರ ಪ್ರಾಬ್ಲಮ್ಸ್ಗೆ ಯಾವುದು ಸೂಕ್ತವಾಗಿರುವಂಥ ವೈದ್ಯಕೀಯ ಪದ್ಧತಿ ಅನ್ನೋದನ್ನ ತಿಳಿಸ್ಕೊಡ್ತೀರಾ ಅಂತ ಹೇಳ್ಬೋದು ಕೆಲವರು ಮನೆ ಮದ್ದು ಹೇಳ್ತೀರಾ ಇನ್ನು ಕೆಲವರಿಗೆ ಯೋಗ ಎಕ್ಸಸೈಸು ಅಥವಾ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು ಜೀವನ ಶೈಲಿ ಬದಲಾವಣೆ ಹೇಳ್ತೀರಾ ಇನ್ ಕೇಸ್ ಅಲ್ಲಿ ಎಲ್ಲೋ ಒಂದು ಕಡೆ ಕ್ಯೂರ್ ಆಗಲಿಲ್ಲ ಅಂತಂದಾಗ ಅಂಥ ಪೇಷಂಟ್ಸ್ಗೆ ಏನು ಸಜೆಸ್ಟ್ ಮಾಡ್ತೀರಾ ಇಲ್ಲ ತುಂಬ ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ ರೀಸೆಂಟಾಗಿ ಕೆಲವರಿಗೆ ಆ ಥರ ಬಂದರು ಆ್ಯಕ್ಚುಲಿ ಬಂದು ತುಂಬ ಸಿವಿಯರ್ ಪೇಯ್ನ್ಸು ಮಂಡಿ ನೋವು ತುಂಬ ತುಂಬ ಅಂದರೆ ತುಂಬ ನಮ್ಮ ಟೆಸ್ಟಿಂಗ್ ಟೈಮಲ್ಲಿ ಒಳ್ಳೆಯ ರಿಸಲ್ಟ್ ಬಂತು ಅವರು ಇಲ್ಲ ಚೆನ್ನಾಗಿದೆ ವೀಲ್ ನಾವು ವೀಲ್ ಗೋ ಅಹೆಡ್ ವಿತ್ ದಿಸ್ ಅಂದ್ಬಿಟ್ಟು ನಮ್ಮ ಸಿಸ್ಟಮಲ್ಲಿ ಇದು ಮಾಡಿದ್ರು ಆಮೇಲೆ ಒಂದು 15 days 20 ಡೇಸ್ ಆದಮೇಲೆ ಸರ್ ತಿರ್ಗಾ ಅದು ನಮಗೆ ರಿಸಲ್ಟ್ ಬರ್ತಾ ಇಲ್ಲ ಕಡಿಮೆ ಆಗ್ತಾ ಇಲ್ಲ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಕಡಿಮೆ ಆಗಿದೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಇಲ್ಲ ಸೊ ಅಂಥವ್ರಿಗೆ ನಾವು ಇವ್ರಿಗೆ ಅಂತಲೇ ಅಲ್ಲ ಎಲ್ಲರಿಗೂ ನಾವೇನು ಹೇಳೋದು ಅಂತಂದರೆ ಇವಾಗ ಕೆಲವು ಅಡ್ವಾನ್ಸಸ್ ಬರ್ತಾನೆ ಇರುತ್ತೆ ಒಂದೊಂದು ಟ್ರೀಟ್ಮೆಂಟಲ್ಲೂ ಇವಾಗ ಅರ್ಲಿಯರ್ ನಮ್ಮ ಹತ್ರ ಸರ್ಜರಿನೇ ಇರಲಿಲ್ಲ ಸರ್ಜರಿ ಬಂದಿದೆ ಈಗ ಕೆಲವು ಇಂಪಾರ್ಟೆಂಟ್ ಕೇಸಲ್ಲಿ ಎಲ್ಲಿ ಕಂಪಲ್ಸರಿನೋ ಅಂಥದ್ರಲ್ಲಿ ಸರ್ಜರಿ ಸಜೆಸ್ಟ್ ಮಾಡ್ತೀವಿ ಇಲ್ಲ ಅಂತಂದರೆ ಬೇರೆ ಸಿಸ್ಟಮ್ಸು ಸ್ಟಾರ್ಟಿಂಗ್ ಫ್ರಮ್ ಮನೆ ಮದ್ದಿಂದ ಅಥವಾ ಯೋಗದಿಂದ ಅಥವಾ ಹೋಮಿಯೋಪತಿ ಅಥವಾ ಆಯುರ್ವೇದಿಕ್ ಸಿಸ್ಟಮ್ಮು ಅಥವಾ ಆ್ಯಕ್ಯುಪಂಕ್ಚರ್ ಹೀಗೆ ಯಾವ್ದು ಸೂಟೇಬಲ್ ಅಂತ ಅಂದ್ಬಿಟ್ಟಿರುತ್ತೋ ಅದನ್ನು ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ ಕೆಲವರಿಗೆ ಇದನ್ನೆಲ್ಲ ಇಂಟಿಗ್ರೇಟ್ ಮಾಡಬೇಕಾಗುತ್ತೆ ನಾವು ಒಂದೇ ಸೊಲ್ಯೂಷನ್ ಯಾಕೆ ಕೊಡ್ತೀವಿ ಫಸ್ಟ್ ಅಂದರೆ ಬೇರೆ ಎಲ್ಲ ಸೊಲ್ಯೂಷನ್ಸು ಸೇರಿಸಿದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಇವಾಗ ಡೈರೆಕ್ಟಾಗಿ ನೀ ಪೇನ್ ಅವರಿಗೆ ಸರ್ಜರಿ ಹೇಳ್ಬಿಡ್ಬೋದು ಸರ್ಜರಿ ಮಾಡಿಸ್ಕೋಬೋದು ಇಲ್ಲಿ ಕಾಸ್ಟ್ ತುಂಬ ಜಾಸ್ತಿ ಆಗುತ್ತೆ ಕಾಸ್ಟ್ ತುಂಬ ಜಾಸ್ತಿ ಇರುತ್ತೆ ಅದರಿಂದ ರಿಕವರಿ ಪರ್ಸೆಂಟೇಜು ಎಷ್ಟಿರುತ್ತೋ ಅನ್ಕೋತೇನೋ ಸೊ ಅದರಿಂದ ನಾವೇನು ಮಾಡ್ತೀವಿ ವಿ ಸ್ಟಾರ್ಟ್ ವಿತ್ ಹೋಮ್ ರೆಮಿಡೀಸ್ ಅಥವಾ ಎಕ್ಸರ್ಸೈಸಸ್ಸು ಅಥವಾ ಈ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ಈ ಥರ ಸ್ಟಾರ್ಟ್ ಮಾಡ್ತೀವಿ ಇದರಲ್ಲಿ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಅದಕ್ಕೆ ಅವ್ರು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ ನಮ್ಮ ಹತ್ರ ಬಂದರೆ ಒಂದು ಪ್ರಾಬ್ಲಮ್ಗೆ ಟೋಟಲ್ ಸೊಲ್ಯೂಷನ್ ಕೊಡೋ ತನಕ ನಾವು ಅವ್ರ ಜೊತೆ ಇರ್ತೀವಿ ಅವ್ರಿಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಎಲ್ಲೋ ಒಂದು ಕಡೆ ಕಡಿಮೆ ಆಯಿತು ಆಗಲಿಲ್ಲ ಅನ್ನೋ ಕನ್ಫ್ಯೂಷನ್ ಬೇಡ ಅಂತ ಹೇಳ್ತೀರಾ ಕನ್ಫ್ಯೂಷನ್ ಬೇಡ ಅವ್ರಿಗೆ ಆಗಲಿಲ್ಲ ಆಯಿತು ಇಮ್ಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿ ಸರ್ ಈ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವ್ರಿಗೆ ನಾವು ಅದಕ್ಕೆ ಫರ್ದರ್ ಏನು ಮಾಡಬೇಕು ಅದನ್ನು ಹೇಗೆ ಮತ್ತೆ ಸಾಲ್ವ್ ಮಾಡ್ಕೋಬೋದು ಯಾಕೆಂದರೆ ಬರೋರೆಲ್ಲನೂ ಅಕ್ಯೂಟ್ ಪ್ರಾಬ್ಲಮ್ಸ್ಗೆ ಯಾರೂ ಬರಲ್ಲ ಇವತ್ತು ನನಗೆ ಜ್ವರ ಬಂದಿದೆ ಅಂತಂದ್ಬಿಟ್ಟು ಯಾರು ಬರಲ್ಲ ದೀರ್ಘಕಾಲದ ಸಮಸ್ಯೆಗಳಿಗೆ ದೀರ್ಘಕಾಲದ ತುಂಬಾ ವರ್ಷಗಳು ಸಫರ್ ಆಗಿರೋರು ಅವ್ರಿಗೆ ನಾವು ಆದಷ್ಟು ಹೆಲ್ಪ್ ಮಾಡಬೇಕು ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅದಕ್ಕೆ ಆಮೇಲೆ ಇನ್ನೊಂದೇನು ಪೇಷಂಟ್ ಸೆಂಟ್ರಿಕ್ ಆಗಿರಬೇಕು ಇವಾಗ ಡೈರೆಕ್ಟ್ ಆಗಿ ನೀ ಪೇನ್ಗೆ ನೀ ಕ್ಯಾಪ್ ರಿಪ್ಲೇಸ್ಮೆಂಟ್ ಇಸ್ ಒನ್ ಆಫ್ ದ ಸೊಲ್ಯೂಷನ್ ಆದರೆ ಅದು ಇಟ್ ವಿಲ್ ಕಾಸ್ಟ್ ಮೇ ಬಿ 2 lakhs 3 lakhs ಆ ಥರ ಆಗ್ಬೋದು ಎರಡು ಕಾಲ್ಗೆ ಬಂದರೆ 5 lakhs 6 lakhs ಆ ಥರ ಆಗ್ಬೋದು ಅದನ್ನು ಅವಾಯ್ಡ್ ಮಾಡಿ ಲೋ ಕಾಸ್ಟಲ್ಲಿ ಏನು ಸೊಲ್ಯೂಷನ್ ಇದೆ ಅದನ್ನು ಹೇಳ್ಕೊಡ್ತೀವಿ ಅದು ಸುಮಾರು ಜನಕ್ಕೆ 90% ಪೀಪಲ್ ಇಟ್ ವಿಲ್ ಸಕ್ಸೀಡ್ ಓಕೆ ಸೊ ಒಟ್ಟಾರೆ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಅಂತಂದ್ರೆ ಅಲ್ಲಿ ರೈಟ್ ಸೊಲ್ಯೂಷನ್ ಸಿಗುತ್ತೆ ಇಂಟಿಗ್ರೇಟೆಡ್ ಸೊಲ್ಯೂಷನ್ ಅಂಡ್ ಟೋಟಲ್ ಸೊಲ್ಯೂಷನ್ ಅವ್ರಿಗೆ ಕೊಡೋದು ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಸೆಂಟರ್ನ ಉದ್ದೇಶ ಅಂತಾನೆ ಹೇಳ್ಬೋದು ಡಾಕ್ಟರ್ ಹೌದು ಅದೊಂದು ಆಮೇಲೆ ವಿ ಹ್ಯಾವ್ ಟು ಬಿ ಪೇಷಂಟ್ ಸೆಂಟ್ರಿಕ್ ಅವರ ಕಡೆಯಿಂದ ಏನು ಯೋಚನೆ ಮಾಡಬೇಕು ಅವರೇನು ಅಂತಂದರೆ ಬರೀ ನಮಗೆ ಸೊಲ್ಯೂಷನ್ ಒಂದೇ ಅಲ್ಲ ಆದಷ್ಟು ಕಾಸ್ಟನ್ನು ಕಂಟ್ರೋಲ್ ಇರಬೇಕು ಸೊ ಎಷ್ಟೇ ರಿಚ್ ಪೀಪಲ್ ಆಗಿದ್ರು ಅಥವಾ ಎಷ್ಟೇ ಪೂರ್ ಆಗಿದ್ರು ಕಾಸ್ಟ್ ಬಗ್ಗೆ ಎಲ್ರಿಗೂ ಒಂದು ಇದಿರುತ್ತೆ ಒಂದು ಕಂಟ್ರೋಲ್ ಬೇಕು ಅಂತ ಅಂದ್ಕೊಳ್ತಾರೆ ಸೊ ಅದನ್ನು ನಾವು ವಿ ಆರ್ ಟ್ರೈಯಿಂಗ್ ನಮ್ಮ ಮೂಲಕನೇ ಟ್ರೈ ಮಾಡ್ತಾ ಇದ್ದೀವಿ ನಾವು ಅವ್ರ ಸೊಲ್ಯೂಷನ್ ಕೊಡ್ತೀವಿ ಆಮೇಲೆ ಅದನ್ನು ಪ್ರಯತ್ನ ಮಾಡಿ ಇದು ಮಾಡಿ ಸುಮಾರು ಜನಕ್ಕೆ ಅದರಲ್ಲೇ ಸೊಲ್ಯೂಷನ್ ಸಿಕ್ಬಿಡುತ್ತೆ ಸೊ ಅದರಿಂದ ಇಟ್ ಈಸ್ ಬೆಟರ್ ಟು ಇಂಟ್ರ್ಯಾಕ್ಟ್ ನಮ್ಮ ಜೊತೆ ಇಂಟ್ರ್ಯಾಕ್ಷನ್ ಇಟ್ಕೋಬೇಕು ನಮಗೆ ತಿರ್ಗಾ ಯಾವಾಗ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತಂದು ಅಂದಾಗ್ಲೂ ಇನ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸುಮಾರು ಜನ ಆಯ್ದು ಇಟ್ಕೊಂಡಿಲ್ಲ
ಸಾಲು ಆದ್ರೆ ಅಕಸ್ಮಾತ್ ಕಡಿಮೆ ಆಗಿದ್ರೆ ಅದನ್ನ ಒಂದ್ಸಲ ಹೇಳಿದ್ರೆ ನಾವು ಅದನ್ನ ಇನ್ನೂ ಕಾನ್ಫಿಡೆಂಟ್ ಆಗಿ ಬೇರೆಯವ್ರಿಗೆ ಹೇಳ್ಬೋದು. ಖಂಡಿತವಾಗ್ಲು ಡಾಕ್ಟರ್, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. ಕಾಲರ್ ವೇಟ್ ಮಾಡ್ತಾ ಇದಾರೆ. ಹಲೋ ಹಲೋ, ನಮಸ್ತೆ, ತಮ್ಮ ಹೆಸರು? ಮೇಡಮ್ ಸುಶೀಲಾ ಮೇಡಮ್, ರಾಯಚೂರಿಂದ ಮಾತಾಡ್ತಿರೋದು. ಹಾ ಮಾತಾಡಿ ಸುಶೀಲಾ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿಮ್ಮ. ನಮಸ್ಕಾರ ಅಮ್ಮ. ನಮಸ್ಕಾರ ಸರ್. ಹೇಳಿ. ನಮ್ಮ ಹೆಸರು ಸುಶೀಲಾ ಅಂತ, ರಾಯಚೂರಿಂದ ಮಾತಾಡ್ತಾ ಇರೋದು. ತಲೆನೋವು ಇದೆ ಸರ್ ನನಗೆ, ಅತಿಯಾದ ತಲೆ ಶೀಲ ಇದೆ ಸರ್ ನನಗೆ. ಏಜ್ ಎಷ್ಟು ಅಮ್ಮ? 36 ಬಿದ್ದಿದೆ ಸರ್, 35 ಕ್ಲೋಸ್ ಆಗಿ 36. 36 ರೀಸನ್ ಏನು ಅಂತ ಗೊತ್ತಾ ನಿಮಗೆ? ಇಲ್ಲ ಸರ್, ಇನ್ನು ಸಿಟಿ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಾಗಿದೆಯಾ? ನಾರ್ಮಲ್ ಅಂತ ಕೊಟ್ಟಿದೆ. ನಾರ್ಮಲ್ ಇದೆ. ಆದ್ರೆ ತಲೆ ಪಿಲ್ಲೋ ಮೇಲೆ ಇಟ್ಟು ಮಲ್ಕೊಳಕ್ ಆಗಲ್ಲ. ಓಕೆ. ಸತ್ತಿದ್ರೆ ತಲೆ ನೋಡ್ತದೆ. ಓಕೆ. ಊಟ ಮಾಡ್ಲಿಲ್ಲ ಅಂದ್ರೆ ತಲೆ ನೋಡ್ತದೆ. ಮತ್ತೆ ಹಾರ್ಡ್ ವರ್ಕ್ ಮಾಡಿದ್ರೆ ತಲೆ ನೋಡ್ತದೆ. ಓಕೆ. ಓದಕ್ ಮಾತ್ರ ಕೊಡಲ್ಲ ರೀ, ಜಾಸ್ತಿ ಅವರ್ಸ್ ಓದಕ್ ಆಗಲ್ಲ ನಮ್ಗೆ. ಜಾಸ್ತಿ ಅವರ್ಸ್ ಏನ್ ಮಾಡಕ್ ಆಗಲ್ಲ? ಸ್ಟಡಿ ಮಾಡಕ್ ಆಗಲ್ಲ, ಓದಕ್ ಆಗಲ್ಲ. ಹೌದಾ? ಈಗೇನ್ ಸ್ಟಡಿ ಮಾಡ್ತೀರಾ? 36 ನಿಮ್ಮ ಇದರಲ್ಲೇ ಸೊಲ್ಯೂಷನ್ ಇದೆ, ಮೂರು ಸೊಲ್ಯೂಷನ್ ಇದೆ. ಒಂದು, ಊಟ ಮಾಡದೇ ಇದ್ರೆ ತಲೆನೋವು ಬರುತ್ತೆ. ಎರಡನೇದು, ಜಾಸ್ತಿ ಕೆಲಸ ಮಾಡಿದಾಗ ಬರ್ತಾ ಇದೆ. ಮೂರನೇದು, ಸ್ವಲ್ಪ ಜಾಸ್ತಿ ಓದಿದಾಗ ಬರ್ತಾ ಇದೆ. ಈಗ ನೋಡಮ್ಮ, ಆ್ಯಕ್ಚುಲಿ ಬೆಂಗಳೂರು ಬರೋಕ್ಕಾಗುತ್ತೆ ಅಂತಂದರೆ ಬನ್ನಿ, ಖಂಡಿತವಾಗ್ಲೂ ಒಳ್ಳೆ ಸೊಲ್ಯೂಷನ್ ಇದೆ ನಮ್ಮ ಹತ್ರ. ಬರೋಕ್ಕಾಗುತ್ತೆ ಅಂತಂದರೆ ಮನೆ ಮದ್ದು ಮಾಡಬೇಕು ಅಂತಂದರೆ ನೀವು ಹೇಳಿರೋ ಮೂರು ಪ್ರಾಬ್ಲಮ್ಸ್ ನೀವೇ ಸಾಲ್ವ್ ಮಾಡಬೇಕು. ಆ್ಯಕ್ಚುಲಿ ಒಂದು, ನೀವು ಹೇಳಿರೋ ಒಂದು, ಊಟ ಮಾಡಲಿಲ್ಲ ಅಂತಂದರೆ ತಲೆನೋವು ಬರುತ್ತೆ. ಸೊ ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಎರಡನೇದು ಬಂದು ಮಾರ್ನಿಂಗ್ 7-9 ಬ್ರೇಕ್ಫಾಸ್ಟ್ ಟೈಮ್ ಅಂತೀವಿ, ಅಷ್ಟನ್ನು ಮಾಡ್ಕೊಂಡ್ರೇ ಸುಮಾರು ತಲೆನೋವು ಕಡಿಮೆ ಆಗ್ಬಿಡುತ್ತೆ. ಅದೊಂದು. ಎರಡನೇದು ಬಂದು ಕೆಲಸ ಜಾಸ್ತಿ ಮಾಡ್ತಾ ಇದ್ದೀರಾ, ಅದನ್ನ ಹೇಗೆ ಡಿವೈಡ್ ಮಾಡ್ಕೊಳ್ಳೋದು ನೋಡಬೇಕು, ಬೇರೆ ಮನೆಯಲ್ಲಿ ಇರೋರ ಹತ್ರ ಹೇಗೆ ಡಿವೈಡ್ ಮಾಡ್ಕೊಳ್ಳೋದು ಅಂತ. ಅದೊಂದು. ಓದೋದು ನೀವೇ ಮಾಡ್ಬೇಕು ಆ್ಯಕ್ಚುಲಿ. ಅದಕ್ಕೆ ಏನಾದರೂ ಟೈಮಿಂಗ್ಸ್ ಇಟ್ಕೊಂಡು ಅದನ್ನ ಮಾಡಿ, ಮೋಸ್ಟ್ಲಿ ಮೂರಿಂದನೇ ಸಾಲ್ವ್ ಆಗ್ಬಿಡುತ್ತೆ ಅನ್ಸುತ್ತೆ. ಓಕೆ, ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ನೀವು ಕೂಡ ಡಾಕ್ಟರ್ನ ಭೇಟಿ ಮಾಡಬೇಕು ಅಂತಂದ್ರೆ 9994995877 ಈ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಬೇಕಾಗತ್ತೆ. ಟಿವಿ ಸ್ಕ್ರೀನ್ ಮೇಲೆ ಕೂಡ ನಂಬರ್ ಬರ್ತಾ ಇದೆ, ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಸೆಂಟರ್ಗೆ ವಿಸಿಟ್ ಮಾಡಬಹುದು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ನಾಗರಾಜ್ ಅಂತ ಮೇಡಮ್. ನಾಗರಾಜ್ ಅವರು ಯಾವರಿಂದ ಕಾಲ್ ಮಾಡ್ತಿದ್ದೀರಾ? ಬೆಂಗಳೂರಿಂದ ಮೇಡಮ್. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಸರ್. ನಮಸ್ಕಾರ ನಾಗರಾಜ್. ನನಗೆ 15 ತಿಂಗಳು ಫೈಲ್ಸ್ ಆಪರೇಷನ್ ಮಾಡ್ತಿದ್ದೆ ಸರ್. ಓಕೆ. ಅವತ್ತು 15 ದಿವಸ ಬಿಟ್ಟಾದ್ಮೇಲೆ ಮೈ ಎಲ್ಲ ಉರಿ, ಹೊಟ್ಟೆ ಎಲ್ಲ ಉರಿ, ಹೊಟ್ಟೆ ನೋವು. ಓಕೆ. ಸಿಕ್ಕಾಪಟ್ಟಿ ಒಂದು 20 ಡೇಸ್ ಇಂದ ಕಂಟ್ರೋಲ್ ಮಾಡಕ್ಕೆ ಆಗ್ತದೆ ಸರ್. ಹೌದಾ? ಇಲ್ಲ, ನೀವು ಇವಾಗ ಆಪರೇಷನ್ ಮಾಡಿಸ್ಕೊಂಡ್ರಲ್ಲ. ಹೌದ. ಆ ಡಾಕ್ಟರ್ ಹತ್ರ ಅವ್ರನ್ನ ಕೇಳಿದ್ರೆ ಅವ್ರು ಏನಾದ್ರು ಒಂದು ಸೊಲ್ಯೂಷನ್? ಅವ್ರು ಡಾಕ್ಟರ್ ಎಕ್ಸಸ್ ಹೀಟ್ ಆಗಿದೆ ಅಂತ ಇದಾರೆ. ಹೀಟ್ ಆಗಿದೆ ಅಂತ? ಸರಿ, ಮತ್ತೆ ಅದಕ್ಕೆ ಏನ್ ಸೊಲ್ಯೂಷನ್ ಅಂತ ಹೇಳಿದಾರೆ ಅವರು? ಕಂಟ್ರೋಲ್ ಆಗಿಲ್ಲ. ಓಕೆ. ಈಗ ಎಷ್ಟು ದಿನಕ್ಕೆ ಹೇಳಿದಾರೆ ಅದು? ಅದು ಆಯ್ತು ಸರ್, ಅಲ್ಲಿ ಮುಗಿತ ಬಂದ. ಹೌದಾ? ಈಗ ಇದರಲ್ಲಿ ಏನು ಅಂತ, ನಮ್ಮದಲ್ಲಿ ಬಾಡಿ ಹೀಟ್ ಅಂತ ಅನ್ನೋದು ಕರೆಕ್ಟೇ ಅವ್ರು ಹೇಳಿರೋ ಪ್ರಕಾರ. ಸೊ ಇದಕ್ಕೆ ನೀವು ಸಿಂಪ್ಲೆಸ್ಟ್ ಅಂದರೆ ಬಟರ್ ಮಿಲ್ಕ್ ತೊಗೊಳ್ಳೋದು, ಮಜ್ಜಿಗೆ ಕುಡಿಯೋದು. ಮಜ್ಜಿಗೆ ಕುಡಿದ್ರೆ ಅಥವಾ ದಾಳಿಂಬೆ ಹಣ್ಣು ಇದನ್ನು ತೊಗೊಂಡ್ರೇ ನಿಮ್ಮ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಅದನ್ನ ಪ್ರಯತ್ನ ಮಾಡಿ, ಒಂದು 3-4 ಗ್ಲಾಸ್ ಆದರೂ ಕುಡಿಬೇಕಾಗತ್ತೆ. ಮಜ್ಜಿಗೆ? ಮಜ್ಜಿಗೆನ? ಹೌದು. ಅದನ್ನ ಆಮೇಲೆ ದಾಳಿಂಬೆ ಹಣ್ಣು ಡೈಲಿ ಒಂದು ಅಥವಾ 2 ದಾಳಿಂಬೆ ಹಣ್ಣು ತಗೊಂಡ್ರೇ ನಿಮ್ಮ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಹಲೋ, ಅದೆರಡು ಮಾಡಿದ್ರೆ, ಅದೆರಡು ಮಾಡಿ ನೋಡಿ, ನಿಮಗೆ ತಕ್ಷಣ ಒಂದು ಸ್ವಲ್ಪ ರಿಲೀಫ್ ಸಿಗುತ್ತೆ ಅನ್ಸುತ್ತೆ. ಓಕೆ, ರೈಟ್. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದಾರೆ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಹಲೋ ಹೇಳಿ ಮಾ, ತಮ್ಮ ಹೆಸರು? ನಮ್ಮ ಹೆಸರು ನಾಗಸಿನ ಅಂತ. ಯಾವೂರಿಂದ ಫೋನ್ ಮಾಡ್ತಿದ್ದೀರಾ? ಬಳ್ಳಾರಿ ಡಿಸ್ಟ್ರಿಕ್ಟ್ ಹೂವಿನಡಗಿಯಿಂದ ಮಾತಾಡ್ತಿರೋದು. ಮಾತಾಡಿ, ಡಾಕ್ಟರ್ ಇದಾರೆ. ನಮಸ್ಕಾರ ಅಮ್ಮ, ಸ್ವಲ್ಪ ವಾಯ್ಸ್ ಜಾಸ್ತಿ ಮಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ. ನಮಸ್ಕಾರ ಸರ್. ಹಾ ಹೇಳಿ. ನಮ್ಮ ಅಮ್ಮನ ಬಗ್ಗೆ ಕೇಳಬೇಕಾಗಿತ್ತು ಸರ್. ಹೇಳಿ. ನಮ್ಮ ಅಮ್ಮಗೆ ಮೈಯೆಲ್ಲ ಸ್ವಲ್ಪ ಜಳ ಜಳ ಅಂತ ಹೇಳ್ತಿದ್ದಾರೆ ಸರ್ ಅವರು. ಹೌದಾ? ಓಕೆ. ಯಾವಾಗಿಂದ ಇದೆ ಆತರ?
ಈಗೆಲ್ಲ ಒಂದು ಹತ್ತು ವರ್ಷ ಆಯ್ತು ಸರ್. ಹತ್ತು ವರ್ಷದಿಂದ ಇದೆಯಾ? ಹಾ ಸರ್. ಅದಕ್ಕೇನು ಏನಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಅದಕ್ಕೆ? ಹಾ ತೊಗೊಂಡಿದ್ದೀವಿ ಸರ್. ಅವ್ರ ಡಾಕ್ಟ್ರು ನರ ವೀಕ್ನೆಸ್ ಆಗಿದಾವೋ ಹಾಗೆ ಆಗುತ್ತೆ ಅಂತ ಹೇಳಿದ್ರು. ಏನಾಗಿದೆ ಅಂತ? ನರ ವೀಕ್ನೆಸ್. ಓಕೆ, ನರ ವೀಕ್ನೆಸ್ ಅಂದ್ಬಿಟ್ಟು. ಅದಕ್ಕೆ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀರಾ ಅಥವಾ ಇನ್ನೇನಾದರೂ? ಟ್ಯಾಬ್ಲೆಟ್ಸ್ ಈಗ ಸ್ಟಾಪ್ ಮಾಡಿದ್ದಾರೆ ಸರ್. ಅದು ಕಡಿಮೆನೂ ಆಗಲಿಲ್ಲ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ. ಹೌದಾ? ನೀವು ಮನೆ ಮದ್ದಿನಿಂದ ಮಾಡುವಂತ ಕೆಲಸ ಅಲ್ಲ ಇದು. ನೀವು ಒಂದ್ಸಲ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಬೇಕಾಗತ್ತೆ. ಓಕೆ, ರೈಟ್. ಓಕೆ ಮಾ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಡಾಕ್ಟರ್, ಸಾಕಷ್ಟು ಜನ ಇವಾಗ ಒಂಥರ ಬೆಡ್ ರಿಟನ್ಸ್ ಆಗ್ಬಿಟ್ಟಿರ್ತಾರೆ ಅಂತ ಹೇಳ್ಬೋದು, ಎದ್ದೋಳಕ್ ಆಗೋದಿಲ್ಲ. ಆದ್ರೆ ಇಲ್ಲಿ ಒಂದ್ಸಲ ಆದ್ರೂ ಅವ್ರು ಬಂದು ನೋಡ್ಬೇಕಾಗತ್ತೆ. ಅಥವಾ ಅವ್ರ ಮನೆಯಲ್ಲಿರೋರ್ಗೇನಾದ್ರೂ ನೀವು ಹೋಮ್ ಟ್ರೀಟ್ಮೆಂಟ್ಸ್ ನ ಕೊಡಬಹುದಾ, ಹೇಗೆ ಡಾಕ್ಟರ್? ಹಾ, ಇಲ್ಲ, ಅಂತ ಅವ್ರಿಗೆ ಹೋಮ್ ಟ್ರೀಟ್ಮೆಂಟ್ಸ್ ಇದೆ, ಬಟ್ ಔಟ್ ಆಫ್ ಬ್ಯಾಂಗ್ಳೂರ್ ಇಲ್ಲ, ಔಟ್ಸೈಡ್ ಬ್ಯಾಂಗ್ಳೂರ್. ಅದನ್ನು ಆಕ್ಚುಲಿ ಅವ್ರು ತಿಳಿದಂತವ್ರು ಯಾರಾದ್ರೂ ಒಬ್ರು ಬರಲೇಬೇಕಾಗತ್ತೆ. ಯಾಕೆಂದ್ರೆ ಈ ಕೇಸಸ್ ಎಲ್ಲಾನು ಕಾಂಪ್ಲಿಕೇಟೆಡ್ ಕೇಸಸ್, ಇವ್ರಿಗೆಲ್ಲಾನು ನಾವು ಹಾಗೆ ಫೋನಲ್ಲಿ ಹೇಳ್ಕೊಡೋದಂತ ಸ್ಥಿತಿನಲ್ಲಿರಲ್ಲ, ಇದರಲ್ಲಿರಲ್ಲ. ಕಾಂಪ್ಲಿಕೇಟೆಡ್ ಕೇಸಸ್ಸು ಏನು ಹೆಚ್ಚು ಕಡಿಮೆ ಆಗಬಾರ್ದು. ಆಮೇಲೆ ಅವ್ರಿಗೆ ರಿಕವರಿ ಸ್ಟಾರ್ಟ್ ಆಗಬೇಕು, ಸ್ವಲ್ಪನಾದರೂ ರಿಕವರಿ ಸ್ಟಾರ್ಟ್ ಆದರೆ ಅವ್ರಿಗೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಆ ಥರ ಆಗಬೇಕು ಅಂತಂದರೆ ಅವರಾದರೂ ಬರಬೇಕು, ಇಲ್ಲ ಅವ್ರಿಗೆ ತಿಳಿದವರಾದರೂ ಬರಬೇಕಾಗುತ್ತೆ. ಇದ್ಕೊಂಡು ಅವರ ಕಂಪ್ಲೀಟ್ ಕೇಸ್ ಸ್ಟಡಿನ ನಮ್ಮ ಹತ್ರ ಡಿಸ್ಕಸ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ವಿತಿನ್ ಬ್ಯಾಂಗ್ಳೂರ್ ಆದರೆ ಹೋಮ್ ಟ್ರೀಟ್ಮೆಂಟ್ಸ್ ಇದೆ, ಈಗ ಇಂಟ್ರೊಡ್ಯೂಸ್ ಮಾಡಿರೋಂಥದ್ದು. ಆ ಹೋಮ್ ಟ್ರೀಟ್ಮೆಂಟ್ಸಲ್ಲಿ ನಮ್ಮ ಕಡೆಯಿಂದನೇ ಯಾರನ್ನಾದ್ರೂ ಯಾರಾದರೂ ಹೋಗಿ ಅವ್ರ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಟ್ಟು ಬರೋ ಅಂಥ ಒಂದು ಫೆಸಿಲಿಟಿ ಇದೆ. ತುಂಬ ರಿಕ್ವೈರ್ಮೆಂಟ್ ಇದೆ ಅದಕ್ಕೆ, ಆ್ಯಕ್ಚುಲಿ ತುಂಬ ರಿಕ್ವೈರ್ಮೆಂಟ್ ಇದೆ. ಆಮೇಲೆ ಸಲ್ಯೂಷನ್ಸು ಒಳ್ಳೆ ಸಲ್ಯೂಷನ್ ಇದೆ. ಇದನ್ನು ಯಾವ ಏಜಿನವರಾದರೂ ಉಪಯೋಗಿಸ್ಕೋಬೋದು. ಆಮೇಲೆ ಇವಾಗ ಸ್ಟಾರ್ಟಿಂಗ್ ಫ್ರಮ್ ಪ್ಯಾರಾಲಿಸಿಸ್ ನೋಡಿ ಬಂತಲ್ಲ, ಅದು ಅವ್ರದ್ದು. ಆಮೇಲೆ ಇನ್ನೊಬ್ಬರು ಒಂದು ಈ ಸ್ಪೈನಲ್ ಅಟ್ರೋಫಿ ಹೇಳಿದ್ರು ನೋಡಿ, ಅವರು ಅಂಥವ್ರಿಗೆ ಆ್ಯಕ್ಚುಲಿ ಇಲ್ಲಿ ಬೆಂಗಳೂರಲ್ಲೇ ಇದ್ದರೆ ಅವ್ರಿಗೆ ಆ ಟ್ರೀಟ್ಮೆಂಟ್ನ ಕೊಡ್ಬೋದು. ಬೇರೆ ಕಡೆಯವರಾದರೆ ಆ್ಯಕ್ಚುಲಿ ಅವರೇ ಬಂದು ಟ್ರೀಟ್ಮೆಂಟ್ ಏನು ಅನ್ನೋದನ್ನು ಕಲ್ತ್ಕೊಂಡು ಮನೆಗೆ ಹೋಗಿ ಅದನ್ನು ಮಾಡಬೇಕಾಗುತ್ತೆ. ಹೌದು, ಎಸ್ ಡಾಕ್ಟರ್, ಇದ್ರ ಬಗ್ಗೆ ಮಾತಾಡೋಣ. ಕಾಲರ್ ವೇಟ್ ಮಾಡ್ತಿದ್ದಾರೆ. ಹಲೋ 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 ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಬಾಲಕೃಷ್ಣ. ಹಾ ಸರ್, ಬಾಲಕೃಷ್ಣ ಬೆಂಗಳೂರಿಂದ. ಹಾ ಹೇಳಿ, ನಮಸ್ಕಾರ ಹೇಳಿ ಸರ್. ನಮಗೆ ಸರ್, ನನಗೆ ಒಂದು ವೆರಿ ಕೋಸ್ ಇದೆಯಲ್ಲ ಸರ್, ಲೆಫ್ಟ್ ಇದರಲ್ಲಿ ಕಾಲಲ್ಲಿ. ಓಕೆ, ಹಾ ಹೇಳಿ. ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಇದೆ ಅದು, ಅದು ಕಮ್ಮಿ ಆಗ್ತಾ ಇಲ್ಲ. ಅದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರೆ ಇಂಗ್ಲಿಷ್ ಇದ್ರಲ್ಲ, ನಿಮ್ಮಲ್ಲಿ ಏನೋ ಸಿಗ್ಬೋದಾ ಅಂತ. ಅದು ವೆರಿ ಕೋಸ್, ನಿಮಗೆ ನೋವಿದೆಯಾ ಅದರಿಂದ? ನೋವಿಲ್ಲ, ಸ್ವಲ್ಪ ಕಾಲಿನ ತುದಿ ಸ್ವಲ್ಪ ಸ್ವಲ್ಪ ನೋವಾಗ್ತಾ ಇತ್ತು. ಹಾ ಓಕೆ, ಇಲ್ಲ ಅದು ಇದೆ, ಅದೇ ರೈಟ್ ಲೆಫ್ಟ್ ಸೈಡ್ ಕಾಲಿನಿಂದ ಮಂಡಿ ಎಲ್ಲಿದೆ, ಒಂದ್ ಸೈಡ್ ಮಾತ್ರ. ಓಕೆ, ಇಲ್ಲ ವೆರಿಕೋಸ್ ವೈನ್ಸ್ಗೆ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟ್ ನೀವು ಬೆಂಗಳೂರು ಅವರೇ ಆದರೆ ಒಂದ್ಸಲ ಅಪಾಯಿಂಟ್ಮೆಂಟ್ ತಗೊಂಡು ಬರೋದು ಒಳ್ಳೇದು. ಓಕೆ ರೈಟ್. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಕೂಡ ವೇಟ್ ಮಾಡ್ತಿದ್ದಾರೆ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಪ್ರಶ್ನೆ ಕೇಳಿ ನೇರವಾಗಿ. ಗ್ಯಾಸ್ಟ್ರಿಕ್ ಸಮಸ್ಯೆ. ಊಟ ಮಾಡಿದ ತಕ್ಷಣ ಹೊಟ್ಟೆ ಉರಿ. ಯಾವ ಊರಲ್ಲಿ ಇರೋದು ನೀವು? ದಾವಣಗೆರೆ. ಓಕೆ, ಅಂದ್ರೆ ಅಲ್ಲಿ ಖಾರ ಪದಾರ್ಥ ತಿಂದಾಗ ಆಗತ್ತಾ? ಇಲ್ಲ ಅಷ್ಟೇ, ಆಕ್ಚುಲಿ ಮೋಸ್ಟ್ಲಿ ಆ ಕಡೆ ಎಲ್ಲನೂ ಸ್ವಲ್ಪ ಖಾರ ಜಾಸ್ತಿನೇ ತಿಂತೀರಾ ಅನ್ಸುತ್ತೆ. ಸೊ ಅದರಲ್ಲಿ ನೀವು ಸ್ವಲ್ಪ ಖಾರ ಕಡಿಮೆ ಮಾಡಿದ್ರೆ ಈ ಪ್ರಾಬ್ಲಮ್ ಆಟೋಮೆಟಿಕ್ ಆಗಿ ಸಾಲ್ವ್ ಆಗುತ್ತೆ. ಹೌದು. ಹಾ ಏನು ಹೇಳಿ? ಇಲ್ಲ ಅದು ಪ್ರಾಬ್ಲಮ್ ಬೇರೆ. ನೀವು ಕೇಳಿದ ಫಸ್ಟ್ ಪ್ರಾಬ್ಲಮ್ಗಾದ್ರೆ ಫುಡ್ಡಲ್ಲೇ ಸಲ್ಯೂಷನ್ ಇದೆ. ನೀವು ತಗೊಳ್ಳೋವಂಥ ಆಹಾರದಲ್ಲೇ ಸ್ವಲ್ಪ ಖಾರ ಕಡಿಮೆ ಮಾಡಿಕೊಂಡು ಊಟ ಮಾಡಿದ್ರೆ ಅದು ಕಡಿಮೆ ಆಗುತ್ತೆ. ಈ ಮಂಡಿ ನೋವು ಅಥವಾ ಬೆನ್ನು ನೋವು ಇದ್ದರೆ ಅದಕ್ಕೆ ನೀವು ನಮ್ಮ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ತೊಗೋಬೇಕಾಗುತ್ತೆ. ಸೊ ಅದರಲ್ಲಿ ನಿಮಗೆ ಒಳ್ಳೆ ಸಲ್ಯೂಷನ್ ಸಿಗುತ್ತೆ. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಸಾಕಷ್ಟು ಆರೋಗ್ಯದ ಸಮಸ್ಯೆಗಳಿಗೆ ಬರೋದಕ್ಕೆ ಕಾರಣ ಅಂತಂದ್ರೆ ನಮ್ಮ ಒಂದು ಜೀವನ ಶೈಲಿ ಅಂತಾನೆ ಹೇಳ್ಬೋದು, ಆಹಾರದ ಪದ್ಧತಿ. ಸೊ ಇದು ಯಾವ ರೀತಿ ಇದ್ರೆ ಉತ್ತಮ ಅಂತ ಹೇಳ್ತೀರಾ ಡಾಕ್ಟರ್? ಓ, ತುಂಬಾ ಒಳ್ಳೆ ಪ್ರಶ್ನೆ. ಅದನ್ನ ಆಕ್ಚುಲಿ ಈಗ ರೀಸೆಂಟ್ ಆಗಿ ವಾಟ್ಸಪ್ ಅಲ್ಲಿ ಯಾರೋ ಒಬ್ರು ಒಂದು ಮೆಸೇಜ್ ಕಳಿಸಿದ್ರು, ನಾವು ಏನೇನು ಅಡ್ವೈಸ್ ಮಾಡ್ತೀವೋ ಅದನ್ನ ನಾವೇ ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ನಾವು ತುಂಬಾ ಆರೋಗ್ಯವಾಗಿ ಇರ್ತೀವಿ. ಖಂಡಿತ, ಆ ಥರನೇ ಎಲ್ರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಏನ್ ಮಾಡ್ಬೇಕು ಅಂತ ಗೊತ್ತಿರುತ್ತೆ. ಇವಾಗ ನೋಡಿ ಅವ್ರದ್ದು ಫುಡ್ ಪ್ರಾಬ್ಲಮ್, ಅವ್ರಿಗೆ ಗೊತ್ತಿರುತ್ತೆ ಊಟ ಮಾಡಿದ ಕೂಡಲೇ ನನಗೆ ಜಾಸ್ತಿ ಆಗುತ್ತೆ ಉರಿ ಅಂತ ಅನ್ನೋದು.
ಸೊ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಅಬ್ಸರ್ವ್ ಮಾಡಿ ಅದನ್ನು ಕಡಿಮೆ ಮಾಡ್ಕೋಬೇಕಷ್ಟೆ. ಅದನ್ನು ಮಾಡ್ಕೊಂಡ್ರೇ ಸುಮಾರು ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. ಸೊ ಇದ್ರ ಜೀವನ ಶೈಲಿನಲ್ಲಿ ನಾವು ಹೇಳೋದೇನು ಅಂದರೆ, ಫಸ್ಟ್ ಮಾರ್ನಿಂಗ್ ಅರೌಂಡ್ 5 o'clock ಆ ಥರ ಎದ್ದು, ಆಗಲಿಲ್ಲ ಅಂತಂದರೆ ಯಾವಾಗ ಹೇಳ್ತಿರೋ ಆ ಟೈಮಿಂದ ಒಂದು 45 minutes 30 to 45 minutes ಮಿನಿಮಮ್. ಇನ್ನೂ ಜಾಸ್ತಿ ಆಗುತ್ತೆ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಎಕ್ಸರ್ಸೈಸ್ ಏನಾದರೂ ಮಾಡಬೇಕು, ಏನಾದರೂ ಒಂದು ಎಕ್ಸರ್ಸೈಸ್, ಸ್ಟಾರ್ಟಿಂಗ್ ಫ್ರಮ್ ವಾಕಿಂಗು, ಯೋಗನೋ, ಅಥವಾ ಒಂದಿನ ಇದು ಒಂದಿನ ಅದು ಇನ್ನೊಂದು ದಿನ ಸ್ವಿಮ್ಮಿಂಗು, ಈ ಥರ ಅವ್ರಿಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು. ಸಿಂಪ್ಲೆಸ್ಟು ವಾಕಿಂಗು, ಇನ್ನೊಂದು ಯೋಗ, ಯೋಗನ ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಸೊ ಈ ಥರ ಯಾವುದಾದ್ರೂ ಒಂದು ಎಕ್ಸರ್ಸೈಸ್. ಎರಡನೇದು ಬಂದು ಮಾರ್ನಿಂಗ್ 7 to 9 ಆ ಟೈಮಲ್ಲಿ ಬ್ರೇಕ್ಫಾಸ್ಟ್ ಹೋಗಬೇಕು. ಬ್ರೇಕ್ಫಾಸ್ಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಮೀಲ್ ಆಫ್ ದ ಡೇ ಅಂತ ನಮ್ಮ ಇದು. ಅದನ್ನು ಅವರು ಎಷ್ಟು ತೊಗೊಳ್ಬೋದು ಅದನ್ನು ತೊಗೋಬೋದು. ಆಮೇಲೆ ಲಂಚ್ ಅರೌಂಡ್ 1 to 2 ಆ ಟೈಮಲ್ಲಿ ಲಂಚ್ ತೊಗೋಬೇಕಾಗುತ್ತೆ. ನೈಟ್ ಈವ್ನಿಂಗ್ 7 to 9 ಈ ಟೈಮಲ್ಲಿ ಡಿನ್ನರ್ ತೊಗೋಬೇಕಾಗುತ್ತೆ. ಇದು ಒಂದು ಇಂಪಾರ್ಟೆಂಟ್ ಇದು. ಇದರಲ್ಲಿ ಫುಡ್ ಹ್ಯಾಬಿಟ್ಸಲ್ಲಿ ಮೋರ್ ಕ್ಯಾಲರೀಸ್ ಇನ್ ದ ಮಾರ್ನಿಂಗ್, ಮಾರ್ನಿಂಗಲ್ಲಿ ಕ್ಯಾಲರೀಸ್ ಜಾಸ್ತಿ ತೊಗೋಬೇಕು ಬ್ರೇಕ್ಫಾಸ್ಟಲ್ಲಿ. ಲಂಚ್ ಟೈಮಲ್ಲಿ ಸ್ವಲ್ಪ ಕಡಿಮೆ ತಿನ್ನಬೇಕು. ನೈಟ್ ಟೈಮು ಆದಷ್ಟು ವೆಜಿಟೇಬಲ್ಸ್ ತಿನ್ನಬೇಕು. ಇಷ್ಟು ಮಾಡಿದ್ರೆ ಸುಮಾರು ಪ್ರಾಬ್ಲಮ್ಸ್ ಸಾಲ್ವ್ ಆಗಿಬಿಡುತ್ತೆ, ಹಾಗೆ ಸಾಲ್ವ್ ಆಗಿಬಿಡುತ್ತೆ. ಇನ್ನೇನು ಅಂತಂದರೆ ಈ ಮಸಾಲೆ ಐಟಮ್ ಆಗಲಿ ಅಥವಾ ಜಂಕ್ ಫುಡ್ಸ್ ಆಗಲಿ ಅಥವಾ ಫ್ಯಾಟಿ ಫುಡ್ಸ್ ಆಗಲಿ ಇದನ್ನು ಕಡಿಮೆ ಮಾಡಬೇಕು. ಇನ್ನೊಂದೇನು ಅಂತಂದರೆ ಕೆಲವರು, ಇವಾಗ ಮೊನ್ನೆ ಒಬ್ಬರು ಬಂದಿದ್ದರು, ನೋಡೋಕ್ಕೆಲ್ಲ ನಾರ್ಮಲ್ ಆಗಿದ್ದಾರೆ ಆದರೆ ಸ್ವಲ್ಪ ಶುಗರ್ ಲೆವೆಲ್ ಜಾಸ್ತಿ ಇದೆ, ಕಂಟ್ರೋಲ್ ಆಗ್ತಾ ಇಲ್ಲ ಅಂತಂದ್ಬಿಟ್ಟು. ಅದನ್ನು ಅವ್ರು ಮಾಡ್ತಾ ಇರೋ ಬೇರೆ ಎಲ್ಲ ಚೆನ್ನಾಗೇ ಇದೆ, ಒಂದೇ ಒಂದು ಪ್ರಾಬ್ಲಮ್ ಏನು ಅಂತಂದರೆ ಇವಾಗ ಟೇಕಿಂಗ್ ಡ್ರಿಂಕ್ಸ್ ತೊಗೋತಾ ಇದ್ರು. ಸೊ ನಾವು ಹೇಳೋದೊಂದು ಸ್ಮೋಕಿಂಗ್ ಅಥವಾ ಡ್ರಿಂಕಿಂಗ್ ಈ ಹ್ಯಾಬಿಟ್ ಇದ್ದರೆ ಅದನ್ನು ಖಂಡಿತವಾಗ್ಲೂ ತಕ್ಷಣ ಸ್ಟಾಪ್ ಮಾಡಬೇಕು. ಅದರಿಂದ ಒಳ್ಳೆಯದಂತೂ ಏನೂ ಆಗಲ್ಲ. ಅದರಿಂದ ಅದನ್ನು ಸ್ಟಾಪ್ ಮಾಡಿದ್ರೇ ಜೀವನ ಶೈಲಿನಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಅದು. ಇನ್ನು ನೆಕ್ಸ್ಟ್ ಸ್ಲೀಪಿಂಗ್ ಟೈಮ್. ಸ್ಲೀಪಿಂಗ್ ಟೈಮ್ ಬಂದು ಈವ್ನಿಂಗ್ ಅರೌಂಡ್ 9 to 10 ಆದು ಬೆಸ್ಟ್ ಟೈಮ್ ಅಂತೀವಿ ಮಲ್ಕೊಳ್ಳೋದು. ಅಪ್ ಟು ಮಾರ್ನಿಂಗ್ 5 o'clock ಅನ್ಡಿಸ್ಟರ್ಬ್ಡ್ ಸ್ಲೀಪ್ ಇದ್ದರೆ ಸುಮಾರು ಪ್ರಾಬ್ಲಮ್ಸ್ ಬರೋದೇ ಇಲ್ಲ. ಒಳ್ಳೆ ನಿದ್ದೆ ಯಾರು ಮಾಡ್ತಾರೋ, ಒಳ್ಳೆ ಹಸಿವು ಯಾರಿಗಿದೆಯೋ ಅಥವಾ ಒಳ್ಳೆ ಜೀರ್ಣಶಕ್ತಿ ಯಾರಿಗಿದೆಯೋ ಅವ್ರಿಗೆ ಸುಮಾರು ಪ್ರಾಬ್ಲಮ್ಸ್ ಬರೋದಿಲ್ಲ. ಇಷ್ಟು ಇದು ಬೇಸಿಕ್ ಲೈಫ್ ಸ್ಟೈಲ್. ಇನ್ನು ಏನಾದರೂ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಕ್ವಶನ್ಸ್ ಇದ್ರೆ ಖಂಡಿತವಾಗ್ಲೂ. ಇನ್ನೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಪ್ರೇಮ ಅಂತ ಮಾತಾಡಿ, ಮಾ ಡಾಕ್ಟರ್ ಇದ್ದಾರೆ. ನಮಸ್ಕಾರ ಸರ್. ನಮಸ್ತೆ ಹೇಳಿ ಮೇಡಮ್. ಇದು ಕಾಲು ನೋವು. ಓಕೆ. ಹಿಂದಿನ ನಡೆಯಕ್ಕಾಗಲ್ಲ ನನಗೆ. 70 years ಓಲ್ಡ್. 70 years ಕಾಲು ಎತ್ತಕ್ಕಾಗೋದಿಲ್ಲ. ಎರಡು ಕಾಲು, ಫಸ್ಟ್ ಒಂದ್ ಕಾಲು ಬಾಧೆ ಇತ್ತು ಹಿಂದೆಗಡೆಯಿಂದ. ಓಕೆ. ಈಗ ಎರಡು ಕಾಲು ಶುರುವಾಗಿದೆ. ಪಾದ ಹತ್ರವೂ ನೋವುತ್ತೆ, ಬೋನ್ಸ್ ನೋವಾಗ ಶುರುವಾಗುತ್ತೆ. ಏನ್ ಮಾಡೋದು? ಇಲ್ಲ, ಪಾದದ ನೋವು ಮಾತ್ರನಾ ಅಥವಾ ಮಂಡಿ ನೋವು ಇದೆಯಾ? ಮಂಡಿ ನೋವು, ಮಂಡಿ ಸ್ವಲ್ಪ ಯಾವಾಗ್ಲೂ ನೋವುತ್ತೆ. ಹಿಂಭಾಗದಿಂದ ನರ ನನ್ಗೆ ತುಂಬಾ ತಿಂದ್ಕೊಂಡ್ರೆ ಸ್ವಲ್ಪ ಹೊತ್ತು ಕಾಲು ಎತ್ತಿಕಿಡಕ್ಕಾಗಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ರೆ ಆಮೇಲೆ ಕಾಲು 4-5 ಹೆಜ್ಜೆ ಇಡೋವರೆಗೂ ಬಕ್ಕೊಂಡು ಓಡಾಡಬೇಕು ಈ ತರ. ಗೊತ್ತಾಯ್ತು, ನಿಮ್ ಪ್ರಾಬ್ಲಮ್ ಗೊತ್ತಾಯ್ತು. ಸೊಲ್ಯೂಷನ್ ಇದೆ ಇದರಲ್ಲಿ. ನಮ್ದು ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ಅಂತ ತೋರಿಸಿದ್ವಿ ಒಂದು, ನೋಡಿ ಈ ತರ ಒಂದು ಇನ್ಸ್ಟ್ರೂಮೆಂಟ್. ಇದ್ರ ಜೊತೆನಲ್ಲಿ ಇನ್ನೂ ಕೆಲವು ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ನೀವು ಮನೆಯಲ್ಲೇ ನಿಮ್ಮ ಈ ಟ್ರೀಟ್ಮೆಂಟ್ ತೊಗೋಬೋದು, ಆರೋಗ್ಯವಾಗಬಹುದು. ಆದರೆ ಇದು ಬರೋದಕ್ಕೆ ಮುಂಚೆ ನನಗೆ ನಿಮ್ಮ ಇನ್ನೊಂದು ಏನು ಬೇಕು ಅಂತಂದರೆ, ಸ್ವಲ್ಪ ವೆಯ್ಟ್ ಏನಾದರೂ ಜಾಸ್ತಿ ಇದ್ದೀರಾ ಅಂತ ನನಗೆ ಬೇಕು. ವೆಯ್ಟ್ ಎಷ್ಟಿದೀನಿ ಗೊತ್ತಿಲ್ಲ, ಆದರೆ ನಾನು ತುಂಬ ದಪ್ಪ ಏನಿಲ್ಲ. ಹಾಂ, ಓಕೆ ಓಕೆ. ಇಲ್ಲ, ದಪ್ಪ ಇರೋರಿಗೆ ಪ್ರಾಬ್ಲಮ್ಸ್ ಜಾಸ್ತಿ. ಅದಕ್ಕೆ ಆ್ಯಕ್ಚುಲಿ ಆ ಥರ ಇದ್ದರೆ ನೀವು ಇಮಿಡಿಯೇಟಾಗಿ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಬೇಕು ಅದೊಂದು. ಇಲ್ಲ ಅಂತಂದರೆ ನಿಜವಾಗ್ಲೂ ಒಳ್ಳೆ ಆರೋಗ್ಯ ಪಡೆಯೋದಕ್ಕೆ ಈ ಮಲ್ಟಿಪರ್ಪಸ್ ಹೆಲ್ತ್ ಕಿಟ್ ತುಂಬ ಸಹಕಾರಿಯಾಗಿರುತ್ತೆ. ನೀವು ಒಂದ್ಸಲ ಅಪಾಯಿಂಟ್ಮೆಂಟ್ ತೊಗೊಂಡು ನಮ್ಮನ್ನು ಮೀಟ್ ಮಾಡಿ. ಊಟದಲ್ಲ? ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಊಟದಲ್ಲಿ ಏನು ಅಂತಂದರೆ, ನಮಗೆ ತಿಳಿದಿರೋ ಹಾಗೆ ನೋವು ಜಾಸ್ತಿ ಮಾಡುವಂಥದ್ದು ಅಂತಂದರೆ ಈ ಮಸಾಲೆ ಪದಾರ್ಥ, ಫ್ಯಾಟಿ ಐಟಮ್ಸು, ಸ್ವೀಟ್ಸು ಇದೆಲ್ಲ ಇದೆ ನೋಡಿ, ಇದರಿಂದ ನೋವು ಜಾಸ್ತಿ ಆಗುತ್ತೆ. ಸೊ ಆಮೇಲೆ ಇನ್ನೊಂದೇನು ಅಂದರೆ ಹುಳಿ ಪದಾರ್ಥಗಳು, ಟೊಮ್ಯಾಟೊ ಆಗಲಿ, ಟ್ಯಾಮರಿಂಡ್, ಹುಣಸೆಹಣ್ಣು ಅಥವಾ ನಿಂಬೆಹಣ್ಣು ಅಥವಾ ಈಗಿನ ಕಾಲದಲ್ಲಿ ಮಾವಿನ, ಈ ಸೀಸನಲ್ಲಿ ಮಾವಿನಕಾಯಿ, ಇದನ್ನು ಯಾರು ಜಾಸ್ತಿ ತಿಂತಾ ಇದ್ದಾರೋ ಅವರಿಗೆ ಸ್ವಲ್ಪ ನೋವುಗಳು ಜಾಸ್ತಿ ಆಗ್ತಾಯಿದೆ ಒಂದು. ಎರಡನೇದು ಬಂದು ಚಳಿಗಾಲದಲ್ಲಿ ಸ್ವಲ್ಪ ನೋವು ಜಾಸ್ತಿ ಬರುತ್ತೆ.
ಇದನ್ನು ನೀವು ಈ ಫುಡ್ಸಲ್ಲಿ ಏನು ಚೇಂಜ್ ಮಾಡ್ಬೋದು ಅಂತಂದರೆ, ನಿಮಗೆ ತಕ್ಷಣವಾಗಿ ಶುಗರ್ ಇಲ್ಲ ಅಂತಂದರೆ ಬೀಟ್ರೂಟ್ ಜ್ಯೂಸ್ ಕುಡಿಬೋದು, ಆಮೇಲೆ ಪೈನಾಪಲ್ ಜ್ಯೂಸ್ ಕುಡಿಬೋದು. ಇದನ್ನು ತಗೊಂಡು ಈ ಹುಳಿ ಪದಾರ್ಥ ಕಡಿಮೆ ಮಾಡಿ ಮಸಾಲೆ ಪದಾರ್ಥನೂ ಕಡಿಮೆ ಮಾಡಿಕೊಂಡ್ರೆ ಸುಮಾರು ನೋವು ಕಡಿಮೆ ಆಗ್ಬೋದು ಅನ್ಸುತ್ತೆ. ಇದನ್ನು ಪ್ರಯತ್ನ ಮಾಡಿ, ಆಗಲಿಲ್ಲ ಅಂತಂದರೆ ನಮ್ಮ ಹತ್ರ. ಓಕೆ, ಧನ್ಯವಾದಗಳು ಮಾ. ಸೊ ಏನೆಲ್ಲ ಬದಲಾವಣೆಗಳು ಮಾಡ್ಕೊಳ್ಬೇಕು ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು? ಹಲೋ ಹಲೋ ಹೇಳಿ ಸರ್, ತಮ್ಮ ಹೆಸರು? ನನ್ನ ಹೆಸರು ಸಿದ್ದರಾಮಪ್ಪ ಅಂತ, ಬೀದರ್ಲಿಂದ. ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳ್ಬೋದು ನೇರವಾಗಿ. ಹಲೋ, ನಮಸ್ಕಾರ ಹೇಳಿ. ಹಲೋ ಡಾಕ್ಟರ್, ನಮಸ್ಕಾರ. ಹೇಳಿ. ಈಗ ನಮ್ಮ ಮಿಸ್ಸಸ್ಗೆ ಈಗ ಥೈರಾಯ್ಡ್ ಥೈರಾಯ್ಡ್ ಓಕೆ ಎಷ್ಟು ಇದೆ ಮಾತಾಡಬೇಕಾಗಿತ್ತು. ಹೇಳಿ. ಎಲ್ಲ ಥೈರಾಯ್ಡ್ ಇವಾಗ ಮೆಡಿಸಿನ್ ತಗೋತಾ ಇದ್ದಾರಾ? ಇಲ್ಲ. ತಗೊಳ್ತಾ ಇಲ್ವಾ? ಹಲೋ ಸರ್. ಹೇಳಿ. ಇವತ್ತೇ ಸರ್ ಡಯಾಗ್ನೋಸ್ ಆಗಿರೋದು. ಅವ್ರು ಗುಲ್ಬರ್ಗದಲ್ಲಿದ್ದಾರೆ, ನಾನು ಬೀದರ್ನಲ್ಲಿ ಇದ್ದೀನಿ. ಓಕೆ ಓಕೆ, ಡಯಾಗ್ನೋಸ್ ಆಗಿದೆ. ಎಸ್, ಅದು ಥೈರಾಯ್ಡ್ದು. ನಿಮಗೆ ಅವರು ಡಯಾಗ್ನೋಸ್ ಆದ ಕೂಡಲೇ ಆ ರಿಪೋರ್ಟ್ ಇದೆ ನೋಡಿ, ಡಯಾಗ್ನೋಸ್ ಮಾಡಿರೋ ರಿಪೋರ್ಟ್. ಹೌದು. ಆ ರಿಪೋರ್ಟ್ನ ನನಗೆ ವಾಟ್ಸಪ್ ಮಾಡಿ, ನಾನು ನೀವೇನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನಾನು. ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ ಡಾಕ್ಟರ್. ಇನ್ನು ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ? ಬಿಕಾಸ್ ಸಾಕಷ್ಟು ಪೇಯ್ನ್ ಅಂತ ಬಳಲ್ತಾ ಇರ್ತಾರೆ ಅಂತ ಹೇಳ್ಬೋದು, ನಿದ್ದೆ ಬರ್ತಾ ಇಲ್ಲ ಅಂತ ಇರಬಹುದು, ಬೇರೆ ಬೇರೆ ರೀತಿ ಆದಂಗಿರೋಂಥ ಪ್ರಾಬ್ಲಮ್ಸ್, ಗ್ಯಾಸ್ಟ್ರೈಟಿಸ್ ಬಗ್ಗೆ ಹೇಳಿದ್ರು, ಮೈಗ್ರೇನ್ ತಲೆನೋವು ಕೂಡ ಕೇಳಿದ್ರು ಅಂತಲೇ ಹೇಳ್ಬೋದು. ಹೌದು ಹೌದು. ಸೊ ಎಲ್ರಿಗೂ ಏನು ಹೇಳ್ತೀರಾ ಡಾಕ್ಟರ್? ಇವಾಗ ನಮ್ಮದ್ರಲ್ಲಿ ಏನು ಅಂತಂದರೆ, ಫಸ್ಟ್ ಸ್ಟಾರ್ಟಿಂಗ್ ವಿತ್ ಹೋಮ್ ರೆಮಿಡೀಸು ಅಥವಾ ಜೀವನಶೈಲಿ. ಜೀವನಶೈಲಿ ಅನ್ನೋದು ತುಂಬ ಮುಖ್ಯ. ಇವಾಗ ಯಾರೇ ಆಗಲಿ, ಏನೇ ಆಗಲಿ, ಇವಾಗ ಶುಗರ್ ಇದೆ ಅಂತ ಅಂದ್ಕೊಳ್ಳಿ, ಅಥವಾ ಥೈರಾಯ್ಡ್ ಇದೆ ಅಂತ ಅಂದ್ಕೊಳ್ಳಿ, ಇಲ್ಲ ನೀ ಪೇಯ್ನ್ಸು, ಬ್ಯಾಕ್ ಪೇಯ್ನು, ಇಂಥ ಎಲ್ರಿಗೂ ಆ್ಯಕ್ಚುಲಿ ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರೂ ಆಮೇಲೆ ಅವ್ರು ಹೇಳೋದು ನೀವು ಸ್ವಲ್ಪ ಡಯಟ್ ಮಾಡಿ ಇಲ್ಲ ಎಕ್ಸರ್ಸೈಸ್ ಮಾಡಿ, ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ನಾನು ಹೇಳೋದೇನು ಅಂತಂದರೆ, ಫಸ್ಟೇ ಅದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ, ಫಸ್ಟೇ ಮಾಡ್ಕೊಂಡ್ಬಿಟ್ರೆ ಈ ಪ್ರಾಬ್ಲಮ್. ಒಂದು ಕಡೆ ಮೆಡಿಸಿನ್ಸ್ ತಗೊಳ್ಳೋದು ಪ್ರಮಾಣ ಕಡಿಮೆ ಮಾಡ್ಬೋದು, ತಗೊಳ್ಳದೇನೆ ಇರ್ಬೋದು. ಸೊ ಇದರಲ್ಲಿ ತುಂಬ ಮುಖ್ಯವಾದ್ದು ಜೀವನಶೈಲಿ. ಜೀವನಶೈಲಿನಲ್ಲೇ ಸುಮಾರು ಪ್ರಾಬ್ಲಮ್ಸ್ನ ನಾವು ತಡೆಗಟ್ಕೋಬಹುದು. ಸೊ ಅದನ್ನು ನಾವು ಹೇಳ್ತೀವಿ. ತುಂಬ ಎಕ್ಸ್ಟ್ರಾರ್ಡಿನರಿ ಕಂಡೀಷನ್ಸ್ ಇದೆ ನೋಡಿ, ಇವಾಗ ಆಕ್ಸಿಡೆಂಟ್ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ ಅಂತ ಅವ್ರಿಗೆ ನಾವು ಈ ತರ ಇದನ್ನ ಹೇಳ್ತಾ ಕೂತ್ಕೊಳ್ಳೋಕಾಗಲ್ಲ. ಆ ಟೈಮಲ್ಲಿ ನೀವು ಖಂಡಿತವಾಗ್ಲೂ ನೀವು ಸರ್ಜರಿ ಮಾಡಿಸ್ಕೋಬೇಕಾಗಬಹುದು ಅಥವಾ ಬೇರೆ ಏನಾದರೂ ಟ್ರೀಟ್ಮೆಂಟ್ಸ್, ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ತಗೊಳ್ಬೇಕಾಗ್ಬೋದು. ಸೊ ಇದನ್ನ ಪ್ರಾಬ್ಲಮ್ ಬಂದಾಗ ಸ್ಟಾರ್ಟ್ ಮಾಡೋಬದಲು, ಇವಾಗ ಎಸ್ಪೆಷಲಿ ಡಯಾಬಿಟಿಕ್ಸಲ್ಲಿ ಇದೊಂದು ಪ್ರಾಬ್ಲಮ್ ಇದೆ. ಏನು ಅಂತಂದರೆ ಇನ್ಸುಲಿನ್ ತಗೊಳ್ಳಿ ಅಂತಾರೆ ಅಥವಾ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಬಿಗಿನಿಂಗಲ್ಲಿ ಬೆಳಗ್ಗೆ ಒಂದು ತಗೊಳ್ಳಿ ಅಂತಾರೆ, ಆಮೇಲೆ ಮಧ್ಯಾಹ್ನ ತಗೊಳ್ಳಿ ಅಂತಾರೆ, ಸಾಯಂಕಾಲ ತಗೊಳ್ಳಿ ಅಂತಾರೆ. ಇನ್ನು ಆಮೇಲೆ ಇನ್ಸುಲಿನ್ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವು ಯೂನಿಟ್ಸ್ ಲೈಕ್ 10 units 20 units ಈ ಥರ ಸ್ಟಾರ್ಟ್ ಮಾಡಿ ಗ್ರ್ಯಾಜುವಲ್ ಆಗಿ ಅದು 100 units ಆ ಥರ ಹೋಗ್ಬಿಡುತ್ತೆ. ಅಲ್ಲಿವರೆಗೂ ಅವ್ರಿಗೆ ಟ್ಯಾಬ್ಲೆಟ್ ಇಂದ ಇನ್ಸುಲಿನ್ ಬರದೇ ನಾವು ಅಂತ ಹೇಳ್ತೀರಾ, ಎಲ್ಲೋ ಒಂದ್ ಕಡೆ ಜೀವನಶೈಲಿ ಬದಲಾವಣೆ ಮಾಡ್ಕೊಂಡ್ರೆ ಮಾತ್ರನಲ್ಲೇ ಉಳ್ಕೊಳ್ಬಹುದು ಕೂಡ ಹೇಳ್ತೀರಾ ಡಾಕ್ಟರ್. ಎಸ್ ಡಾಕ್ಟರ್, ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ವೀಕ್ಷಕರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಾ. ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ವಿತ್ ಅಸ್. ನಮಸ್ಕಾರ ಡಾಕ್ಟರ್. ವೀಕ್ಷಕರೇನು, ನೀವು ಕೂಡ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ 9949599877 ಈ ನಂಬರ್ಗೆ ಕಾಲ್ ಮಾಡಬಹುದು. ಸೊ ಹೆಲ್ತ್ ಫಾರ್ ಆಲ್ ಸರ್ವಿಸಸ್ ಸೆಂಟರ್ಗೆ ವಿಸಿಟ್ ಮಾಡಬಹುದು. ದಯವಿಟ್ಟು ನೇರವಾಗಿ ಬರೋದಕ್ಕಿಂತ ಮುಂಚೆ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ಆರೋಗ್ಯವೇ ಭಾಗ್ಯ ನೀರ ಪ್ರಸಾರದ ಕಾರ್ಯಕ್ರಮನ ಮುಗಿಸುವಂತ ಸಮಯ ಆಗಿದೆ. ಮುಂದಿನ ಶನಿವಾರ ಇದೇ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.